ಮಾಸದಿ ಹೊಸ ವಸಂತ ಮಾಸದಿ ಹೊಸ ರಾಗವನಗಳು ಮೂಡಿ ಕಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತಸ ಪಡುತ್ತಿದೆ ಮಾನಾಡಿಗಳು ವಸಂತ ಮಾಸದಿ ಹೊಸ ಮುಗಿಲಿಗೆ ಹಾರಲಿ ಬಾನ ಹೋಗೋದಿಲೆ ಮುಗಿಲಿಗೆ ಹಾರಲಿ ಮುಗಿಲಿಗೆ ಹಾರಲಿ ನಿನ್ನ ಸೇರಲಿ ಪ್ರಿಯಾ ಮುಗಿಲಿಗೆ ಹಾರಲಿ ನಿನ್ನ ಸೇರಲಿ ವಸಂತ ಮಾಸದಿ ಹೊಸ ರಾಗವನಗಳು ಮೂಡಿ ಕಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತಸ ಪಡುತ್ತಿದೆ ಬಾನಾಡಿಗಳು ವಸಂತ ಮಾಸದಿ ಹೊಸ ವಸಂತ ಮಾಸದಿ ಹೊಸ ವಸಂತ ಮಾಸದಿ ಹೊಸ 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 ಪ್ರಾಣೇಶ್ವರ ಸ್ವಾಮಿ ಪ್ರಿಯತಮೇ ಓ ಪ್ರಿಯತಮೇ ಸ್ವಾಮಿ ದೇವಿ ಬಿಲ್ಲನ್ನು ಆಸುವೆನಲ್ಲೇ ನಿನ್ನ ಹಾದಿಗೆ ಪ್ರೇಮದ ದೇವಿಗೆ ಹೃದಯವ ಹಾಕಿ ಪೂಜೆಯ ಮಾಡುವೆ ಕಾಮನ ಬಿಲ್ಲನ್ನು ಆಸುವೆನಲ್ಲೇ ನಿನ್ನ ಹಾದಿಗೆ ಪ್ರೇಮದ ದೇವಿಗೆ ಹೃದಯವ ಹಾಕಿ ಪೂಜೆಯ ಮಾಡುವೆ
ಆಹಾ ನನ್ನಲ್ಲಿ ನೀನು ನಿನ್ನಲ್ಲಿ ನಾನು ಬೆಸುಗೆಯ ಬೆಸೆವೆನು. ಮನಸ್ಸಿನ ಮಾತನ್ನು ಕೇಳಿಕೊನಲ್ಲೆ ಬೇರೇನು ಹೇಳನು. ನನ್ನಲ್ಲಿ ನೀನು ನಿನ್ನಲ್ಲಿ ನಾನು ಬೆಸುಗೆಯ ಬೆಸೆವೆನು. ಅಂತರಂಗದೊಲವೇ ನನ್ನ ಸೇರಲು ಬರುವೆಯೇ. ಅಂತರಂಗದೊಲವೇ ನನ್ನ ಸೇರಲು ಬರುವೆಯೇ. ಕಾಯಿಸನು ನೋಯಿಸನು ನಲ್ಲೇ ನಿನ್ನನು. ಕಾಯಿಸನು ನೋಯಿಸನು ನಲ್ಲೇ ನಿನ್ನನು. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಏತಕ್ಕೆ ಈ ಕರೆ ನನ್ನೊಲವಿನ ಹಕ್ಕರೆ. ಏತಕ್ಕೆ ಈ ಕರೆ ನನ್ನೊಲವಿನ ಹಕ್ಕರೆ. ಒಲವಿನಲಿ ನನ್ನೊಲವಿನಲಿ ಮನವು ಹಾಡಿದೆ. ಒಲವಿನಲಿ ನನ್ನೊಲವಿನಲಿ ಮನವು ಹಾಡಿದೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಪ್ರಿಯತಮೇ, ಪ್ರಿಯತಮೇ. ಪದ್ಮ, ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಹರಡುತ್ತಿದ್ದ ನಿನ್ನ ಮುಖ ಕಮಲವು ಆಹಾ ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗಿತ್ತಿರುವುದು? ಪ್ರಾಣೇಶ್ವರ, ಇಂದು ನನಗೊಂದು ಸ್ವಪ್ನ. ಅದೊಂದು ಅಶುಭ ಸೂಚಕವಾಗಿರುವುದು. ಆ ಹಸುಬ ಸೂಚನೆಗಾಗಿ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆ ಬಾರದು. ಹಿಂದೆ ಏಲಿಲ್ಲ, ಅದೊಂದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ ಪದ್ಮ? ತಡೆಗಟ್ಟಿರುವುದು ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ನೆನೆದರ ಹಿರಿಯ ಪತ್ನಿಯರನ್ನು ಆಹಾ ಪಾತಕವನ್ನು ಪಡಿಗಟ್ಟುವುದು ಕಷ್ಟವಾಯಿತು ಚಂದ್ರಮನಿಗೆ. ಪದ್ಮ, ಪ್ರಾಣೇಶ್ವರ, ವರವಾದೆಯೇನೆ ವಧುವಾದೆಯೇ ವರನ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ವರನ ನಾನು ವಧುವಾದೆ ನೀನು ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ. ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ. ಪದ್ಮ, ಪ್ರಾಣೇಶ್ವರ, ಪದ್ಮ, ಪ್ರಾಣಕಾಂತ, ವರನಾದೆ ನಾನು ವಧುವಾದೆ ನೀನು ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೋ, ನಿನ್ನ ನಡೆಯೇ ಬಿನ್ನಾಣದ ಬಿಂಕವೇನೋ.
ಪದ್ಮ, ಸ್ವಾಮಿ. ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನು? ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನು? ವರನಾದೆ ನಾನು, ವಧುವಾದೆ ನೀನು, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ನೀಲ ಜಡೆಯ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ಇದು ದೈವ ತಂದ ವರವೋ, ಇದು ಪೂಜೆಯ ಫಲವೋ? ವರವೋ, ಇದು ಪೂಜೆಯ ಫಲವೋ? ನನ್ನವಳಾದೆ ಪದ್ಮ. ಪ್ರಾಣೇಶ್ವರ ಹೀಗೆಲ್ಲ ಮಾಡಬಹುದೇ? ಪದ್ಮ, ತಿಳಿದು ನನ್ನಲ್ಲಿ ನೂರಾರು ಆಸೆಯ ತಂದೆ, ನನ್ನಲ್ಲಿ ನೂರಾರು ಆಸೆಯ ತಂದೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿಯೇ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂದರಿ ಮನಮಂದರಿ ರಾಜಕುಮಾರಿ. ಪದ್ಮ, ಪ್ರಾಣೇಶ್ವರ, ನನ್ನಲ್ಲಿ ಕೋಪವೇ? ಏಕೆ ಸ್ವಾಮಿ? ಪದ್ಮ, ಅದು ಹೇಗೆ ಬರುವುದು? ವರನಾದೆ ನಾನು, ವಧುವಾದೆ ನೀನು, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಲಲಲಾ ಲಲಾಲ ಲಲಲಾ ಲಲಾಲ ಲಲಲಾ ಲಲಾಲ ಲಲಲಾ ಲಲಾ. ಪ್ರಾಣೇಶ್ವರ ದೇವಿ, ಮನ್ಮಥ ಬೀಸಿದ ಸುಮ ಬಾಣ, ಮನ್ಮಥ ಬೀಸಿದ ಸುಮ ಬಾಣ, ಎದೆಯಲ್ಲಿ ತನ ನರತಿಗಾನ. ಆ ಪ್ರೇಮ ಸ್ಪರ್ಶಕನಲ್ಲ ಒಡಲಲ್ಲಿ ವಿರಹದ ಜ್ವಾಲೆ. ಆ ಪ್ರೇಮ ಸ್ಪರ್ಶ ಒಡಲಲ್ಲಿ ವಿರಹದ ಜ್ವಾಲೆ. ನಮ್ಮ ಈ ಸಂಗಮಕ್ಕೆ ಆಸಕ್ತಿ ಸೋಪಾನ. ಆಮೇಲೆ ನಾನು ಹೇಳ್ಬೇಕೆ? ಪ್ರಾಣೇಶ್ವರ, ದೇವಿ, ಹೃದಯ ರಾಜನೇ ನಿನಗೆ ಏನು ಹೇಳಲಿ, ಮನದ ರಾಜನೇ ನಿನಗೆ ಏನು ನೀಡಲಿ. ಖಾನ ಸಾಮ್ರಾಜ್ಯದ ರಾಜನು ನೀನು, ನಾಥ ಸೌಂದರ್ಯವೇ ನಿನ್ನ ಆಭರಣವೇನು. ಕೊಡಿಸಿದೆ ತನಿಸಿದೆ ಹಾಡಿನಿಂದ, ಕೊಡಿಸಿದೆ ತನಿಸಿದೆ ಹಾಡಿನಿಂದಲೇ. ಹೃದಯ ರಾಜನೇ ನಿನಗೆ ಏನು ಹೇಳಲಿ, ಮನದ ರಾಜನೇ ನಿನಗೆ ಏನು ನೀಡಲಿ. ಅದು ಚಂದ್ರ ಮತ್ತು ಬರುತ್ತಿರುವುದ ಮುಂಬೆಳಕು. ಆ ಬೆಳಕಿನ ಭಾಗ್ಯವೇ ದ್ಯಾಮಾಂತ ಭಾಗ್ಯ. ಆಹಾ, ದಕ್ಷ ಬ್ರಹ್ಮನು ಬರುವಿಕೆಯ ಮುಂಬೆಳಕು. ಹೌದಲ್ಲವೇ?
ಶುಭವಾಗಲಿ ದಂಪತಿಗಳಿಗೆ. ಅಪ್ಪಾಜಿಯವರಿಗೆ ನಮಸ್ಕರಿಸುವೆನು. ಸಪ್ಪಳಾಗಿದೆ ಹೇಗೆ ಮಗಳೇ? ಮಗಳು ಮಗಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು? ಅಳಲೇಕೆ ಪದ್ಮ, ನೈಜ ಭಾವದ ಸುದ್ದಿ, ಸ್ವಪ್ನದಂಗದ ಬೀಡು, ಕಳಗುಂದಿಯಿಂದ ಶತಕೀರ್ಣಗಾಯ್ತೆಯ ಶಾಪ. ಹಾಗಾದರೆ ಸಹೋದರಿಯಾದ ರೋಹಿಣಿಯ ಗತಿಯೇನು ಅಪ್ಪಾಜಿ? ತಂಗಿಯರ ದ್ರೋಹ, ರೋಹಿಣಿಯ ಮೋಹ, ಏಳು ಎಡಮಾರುತಿ ತಿನಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಎಲ್ಲ ವಸುಂಧರ ಮೇಲು ಗೀಳು ಕೀಳಾಗಿ ಹೊರಳಿದರು, ಸಪ್ತ ಸಾವಿರಗಳು ಬತ್ತಿ ಹೋದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾ ಬಿಟ್ಟು ಹೋಗಿದರು. ಈ ದಕ್ಷ ಬ್ರಹ್ಮನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದರಲ್ಲಿ ವಸುಂಧರ, ನೀನಿದು ಕ್ಷೇಮವೇ? ಕ್ಷೇಮವಾಗಿರುವೆನು ದಕ್ಷಪತಿಯ ಆಶೀರ್ವಾದ ಬಲದಿಂದ. ಕ್ಷೇಮ ಸುಕ್ಷೇಮ. ಬಾಪು ಮಗಳೇ, ನಾನಿನ್ನು ಹೋಗಿ ಬರಲಿ. ಪಡಿಗಟ್ಟಲಾರನು ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು. ಅಪ್ಪಾಜಿ ಸ್ವಾಮಿ. ಪದ್ಮ, ಪ್ರಾಣೇಶ್ವರ, ಕಾಲ್ಕಿತವಾಯ್ತು, ನಾವಿನ್ನು ಹೋಗೋಣವೇ? ಹಿಂದಿನ ದಿವಸ ಬೇಡವೇ? ಸ್ವಲ್ಪ ಆನಂದದಿಂದ ಕಾಲ ಕಳೆಯೋಣವೇ? ಇಲ್ಲಿವರೆಗೂ ಮಾಡಿದ್ದೇನು? ಪದ್ಮ, ಸ್ವಾಮಿ. ಗಂಧರ್ವರಾಣಿನಿ ಆಹಾ. ಪ್ರೇಮಾನುರಾಗಿಣಿ. ಪದ್ಮ, ಗಂಧರ್ವರಾಣಿನಿ ಪ್ರೇಮಾನುರಾಗಿಣಿ. ಅರಳಿದ ಆಸೆಯು ಮನದಲ್ಲಿ ವಿರಹದ ವೇದನೆ ಜೊತೆಯಾಗಿ. ಅರಳಿದ ಆಸೆಯು ಮನದಲ್ಲಿ ವಿರಹದ ವೇದನೆ ಜೊತೆಯಾಗಿ. ಗಂಧರ್ವರಾಣಿನಿ ಪ್ರೇಮಾನುರಾಗಿಣಿ. ಪದ್ಮ, ಲೋಕವೇ ನಾಚಿತು ನೀನು ಬಳುಕುತ್ತ ಬರುವಾಗ. ಆ ಅಂಶವೇ ನಾಚಿತು ನೀನು ನಡೆಯುತ್ತ ಬರುವಾಗ. ಲೋಕವೇ ನಾಚಿತು ನೀನು ಬಳುಕುತ್ತ ಬರುವಾಗ. ಆ ಅಂಶವೇ ನಾಚಿತು ನೀನು ನಡೆಯುತ್ತ ಬರುವಾಗ. ಆನಂದವ ಪದ್ಮ, ಸ್ವಾಮಿ. ಅನುಬಂಧವೋ ಆನಂದವೋ ಅನುಬಂಧವೋ ನನ್ನ ಬಾಳನ್ನು ಬೆಳಗಲು ಮಧುವನ್ನು ತಂದ ಪ್ರಿಯೆ ಪದ್ಮನೇ. ನನ್ನ ಬಾಳನ್ನು ಬೆಳಗಲು ಮಧುವನ್ನು ತಂದ ಪ್ರಿಯ ಪದ್ಮನೇ. ಗಂಧರ್ವರಾಣಿನಿ ಪ್ರೇಮಾನುರಾಗಿಣಿ. ಜನ್ಮದ ಜೋಡಿ ನವಾದ ಮೇಲೆ ಜಯವೇ ನಮಗೆಲ್ಲ. ನಿನ್ನ ಪ್ರೀತಿಯ ಮಡಿಲಲ್ಲಿ ನಾನು ತೇಲುವೆ ದಿನವೆಲ್ಲ. ಜನ್ಮದ ಜೋಡಿ ನವಾದ ಮೇಲೆ ಜಯವೇ ನಮಗೆಲ್ಲ. ನಿನ್ನ ಪ್ರೀತಿಯ ಮಡಿಲಲ್ಲಿ ನಾನು ತೇಲುವೆ ದಿನವೆಲ್ಲ. ಬಾಬಾಮಿನಿ
ಲಲನಮಣಿ ಪದ್ಮ ಸ್ವಾಮಿ ದೇವಿ ಬಾಬಾಮಿನಿ ಲಲನಮಣಿ ನನ್ನ ಬಾಳನ್ನು ಬೆಳಗಲು ಮಧುವನ್ನು ತಂದ ಪ್ರಿಯೆ ಪದ್ಮನಿ ನನ್ನ ಬಾಳನ್ನು ಬೆಳಗಲು ಮಧುವನ್ನು ತಂದ ಪ್ರಿಯೆ ಪದ್ಮನಿ ಗಂಧರ್ವರಾಣಿನಿ ಪ್ರೇಮಾನುರಾಗಿಣಿ ಅರಳಿದ ಆಸೆಯು ಮನದಲ್ಲಿ ವಿರಹದ ವೇದನೆ ಜೊತೆಯಾಗಿ ಅರಳಿದ ಆಸೆಯು ಮನದಲ್ಲಿ ವಿರಹದ ವೇದನೆ ಜೊತೆಯಾಗಿ ಗಂಧರ್ವರಾಣಿನಿ ಪ್ರೇಮಾನುರಾಗಿಣಿ ಲಾ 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 ಪ್ರಾಣೇಶ್ವರ ದೇವಿ ನಾವಿನ್ನು ಹೋಗೋಣವೆ ಹೋಗೋಣವೇ ಇನ್ನು ಹಾಡಬೇಕೆ ಮನದಿನಿಯ ನಿಲಲ್ಲ ಮನದಿನಿಯ ನಿನಲ್ಲ ಮನದಿನಿಯ ನಿನಲ್ಲ ಸರಸದುಳು ಸಮನಾರು ಸರಸದುಳು ಸಮನಾರು ಕಾದಿರಾಬಾರ ಮನದಿನಿಯ ನಿನಲ್ಲ ಮನದಿನಿಯ ನಿನಲ್ಲ ನಯನ ಮನೋಹರ ನವಗುಣವಂತ ನಯನ ಮನೋಹರ ನವಗುಣವಂತ ಅನಂತ ಸುಖದ ವಿನೋದ ಭಾವ ಅನಂತ ಸುಖದ ವಿನೋದ ಭಾವ ನಾವಾಡುವ ಭಾರ ಸಾಕಾಯ್ತೆ ಪದ್ಮ ಸಾಕಾಯ್ತೆ ಸೀನ್ಸ್ ತೋರಿಸ್ತಾ ಇದ್ದಾರೆ ಹಾ ಪದ್ಮ ಹಾ ಸಮಯವಾಗಿದೆ ಕೈಲಾಸ ಸೀನ್ಸು ಹೋಗೋಣವೆ ಹೋಗೋಣ ನಡೀರಿ ಸ್ವಾಮಿ ಪದ್ಮ ಪ್ರಾಣೇಶ್ವರ ಬಾರೆ ನನ್ನ ಚೆಲುವೆ ಸೀನ್ಸ್ ಔಟ್ ಕೈಲಾಸ ಪದ್ಮ ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಈ ಮೌನವೇಕೋ ಬಿಗುಮಾನವೇಕೋ ಈ ಮೌನವೇಕೋ ಬಿಗುಮಾನವೇಕೋ ದಕ್ಷಿಣ ಸೋತೆ ನೀನು ವಸುಂಧರನ ಪ್ರಿಯ ರಾಣಿ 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 ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ
ಬಳಿ ಬಾರೆ ಮಧುಮಾಸ ವಸುಂಧರನ ಪ್ರಿಯ ರಾಣಿ ಬಳಿ ಬಾರೆ ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಮನ್ನ ಪ್ರಾಣೇಶ್ವರ, ನನಗಾಗಿ ಬಂದಂತ ಸಿರಿದೇವಿ ನೀನು ಶೃಂಗಾರ ಲೀಲೆಯ ನಾ ಹಾಡಲೇನು ನನಗಾಗಿ ಬಂದಂತ ಸಿರಿದೇವಿ ನೀನು ಶೃಂಗಾರ ಲೀಲೆಯ ನಾ ಹಾಡಲೇನು ನನ್ನ ಬಾಳ ಜ್ಯೋತಿಯೋ ನೀನಾದೆ ಪಾಪಿನಿ ನನ್ನ ಬಾಳ ಜ್ಯೋತಿಯೋ ನೀನಾದೆ ಪಾಪಿನಿ ನನ್ನ ಬಾಳ ಜ್ಯೋತಿಯೋ ನೀನಾದೆ ಪಾಪಿನಿ ಬಾರೆ ಈ ಮೌನವೇಕೋ ಬಿಗುಮಾನವೇಕೋ ಈ ಮೌನವೇಕೋ ಬಿಗುಮಾನವೇಕೋ ದಕ್ಷೇಣ ಸುತೆ ನೀನು ವಸುಂಧರನ ಪ್ರಿಯ ರಾಣಿ ದಕ್ಷೇಣ ಸುತೆ ನೀನು ವಸುಂಧರನ ಪ್ರಿಯ ರಾಣಿ ದಕ್ಷೇಣ ಸುತೆ ನೀನು ವಸುಂಧರನ ಪ್ರಿಯ ರಾಣಿ ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಎಲ್ಲೆಡೆ ನೋಡಿದರೂ ಶಿವನಿಗನು ಅವ ನಿಲ್ಲದ ಸ್ಥಳವು ಉಂಟೇನೋ. ಪರಮೇಶ್ವರ, ಎಲ್ಲೆಡೆ ನೋಡಿದರೂ ಶಿವನಿಗನು ಅವ ನಿಲ್ಲದ ಸ್ಥಳವು ಉಂಟೇನೋ. ಎಲ್ಲೆಲ್ಲೋ ಶಿವನಿಗನು ಜಗವೆಲ್ಲ ತುಂಬಿದನು. ಎಲ್ಲೆಲ್ಲೋ ಶಿವನಿಗನು ಜಗವೆಲ್ಲ ತುಂಬಿದನು. ಎನ್ನುಡೆಯ ಕರುಣಾಳು ಜಗದೀಶನು ಎನ್ನ ಪರಮೇಶನು. ಎನ್ನುಡೆಯ ಕರುಣಾಳು ಜಗದೀಶನು ಎನ್ನ ಪರಮೇಶನು. ಓಂಕಾರವೇ ಶಿವಮಯವೋ ಓಂಕಾರವೇ ಜಗಮಯವು ಹೇ ಶಿವಮಯವು. ಓಂಕಾರವೇ ಶಿವಮಯವೋ. ನಮೋ ಎಂದು ನಮಿಸುವೆನು ನಾಗಭೂಷಣನಿಗೆ. ನಲ್ಲ ದೇವಿ, ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವುದಾ ರಾಜಾಂಶಿನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಈ ಭಾಗ್ಯ. ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಯ ತಂಪಾದ ಬಂಡನ್ನು ಸವಿಯಲು ಜೇಂಕಾರದಿಂದ ಸಂಚರಿಸಿ ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿಗೆ ಆಧಾರ ಸ್ತಂಭವಾದ ಕನಕಾದ್ರೆಯ ಓಂಕಾರನಾದ. ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದೆ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದೆನು ದೇವ.
ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ, ಜೇಂಕಾರದಲ್ಲಿ ಕಲೆತು ನೀ ನನ್ನಲ್ಲಿ ಒಂದಾದೆ. ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲೊಳಗೆ, ಅನುರಾಗದಿ ಒಂದಾಗುವ ಈ ಸೃಷ್ಟಿಯ ಬನದೊಳಗೆ. ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ, ನಾನೆಲ್ಲಿ ನೋಡಿದರಲ್ಲಿ ಹರ ನೀನೇ ಕಾಣುವೆ. ಅನುರಾಗದಿ ಒಂದಾಗುವ ಈ ಗಿರಿಯ ಮಡಿಲೊಳಗೆ, ಆನಂದದಿ ನಲಿದಾಡುವ ಈ ಸೃಷ್ಟಿಯ ಒಡಲೊಳಗೆ. ಸತಿ ಕಾಮನನ್ನು ಗೆದ್ದರು ನಾನು ನಿನ್ನ ಗೆಲ್ಲಲಾಗಲಿಲ್ಲ, ಮೋಹವನ್ನು ಬಿಟ್ಟರು ನಾನು ನಿನ್ನನ್ನು ಬಿಡಲಾಗಲಿಲ್ಲ. ಕಾಮನನ್ನು ಗೆದ್ದರು ನಾನು ನಿನ್ನ ಗೆಲ್ಲಲಾಗಲಿಲ್ಲ, ಮೋಹವನ್ನು ಬಿಟ್ಟರು ನಾನು ನಿನ್ನನ್ನು ಬಿಡಲಾಗಲಿಲ್ಲ. ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ಧರಿಸಿ, ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನ ವರಿಸಿ. ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ಧರಿಸಿ, ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನ ವರಿಸಿ. ಶ್ರಾವಣಿಯೇ ದ್ರಾಕ್ಷಾಯಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ, ಶ್ರಾವಣಿಯೇ ದ್ರಾಕ್ಷಾಯಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ, ಗಿನಿಯೇ ಮನದಿನಿಯೇ ಶಿವಶಂಕರನ ಸತಿಯೇ, ಗಿನಿಯೇ ಮನದಿನಿಯೇ ಶಿವಶಂಕರನ ಸತಿಯೇ. ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ, ಜೇಂಕಾರದಲ್ಲಿ ಕಲೆತು ನೀ ನನ್ನಲ್ಲಿ ಒಂದಾದೆ. ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲೊಳಗೆ, ಅನುರಾಗದಿ ಒಂದಾಗುವ ಈ ಸೃಷ್ಟಿಯ ಒಡಲೊಳಗೆ. ಸತಿ ಸ್ವಾಮಿ, ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ. ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ. ನಿನ್ನ ಪ್ರೇಮ ಕರೆಯನ್ನು ಕೇಳಿ ಧಾವಿಸಿ ನಾ ಬಂದೆ, ನನ್ನ ನಿರಾಕಾರವ ತೊರೆದು ಈ ಸ್ವರೂಪಿಯಾಗಿ ನಿಂತೆ. ನಿನ್ನ ಪ್ರೇಮ ಕರೆಯನ್ನು ಕೇಳಿ ಧಾವಿಸಿ ನಾ ಬಂದೆ, ನನ್ನ ನಿರಾಕಾರವ ತೊರೆದು ಈಶ್ವರೂಪಿ ನೀನಾದೆ. ಶ್ರಾವಣಿಯೇ ದ್ರಾಕ್ಷಾಯಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ, ಶ್ರಾವಣಿಯೇ ದ್ರಾಕ್ಷಾಯಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ, ಇಲಿಯೇ ಮನದಿ
ಶಿವಶಂಕರನ ಸತಿಯೇ ಇನಿಯೇ ಮನದಿನಿಯೇ ಶಿವಶಂಕರನ ಸತಿಯೇ ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ ಜೇಂಕಾರದಲ್ಲಿ ಕಲೆತು ನೀ ನನ್ನಲ್ಲಿ ಒಂದಾದೆ ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲೊಳಗೆ ಅನುರಾಗದಿ ಒಂದಾಗುವ ಈ ಸೃಷ್ಟಿಯ ಮಡಿಲೊಳಗೆ ಆನಂದ ತುಂಬಿರುವೆ ನಾನಲ್ಲಿ ನೋಡಿದರಲ್ಲಿ ಹರ ನೀನೇ ಕಾಣುವೆ ಅನುರಾಗದಿ ಒಂದಾಗು ಈ ಗಿರಿಯ ಮಡಿಲೊಳಗೆ ಅನುರಾಗದಿ ಒಂದಾಗುವ ಈ ಸೃಷ್ಟಿಯ ಮಡಿಲೊಳಗೆ ಆನಂದದಿ ಒಂದಾಗುವ ಈ ಗಿರಿಯ ಮಡಿಲೊಳಗೆ ಅನುರಾಗದಿ ಒಂದಾಗುವ ಈ ಸೃಷ್ಟಿಯ ಮಡಿಲೊಳಗೆ. ಮೆಚ್ಚಿದನು ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಅತ್ತ ನೋಡು, ಕನಕಾದ್ರಿಯ ಇಂದ್ರಾಭಿ ದಶಮುಖದಿಂದ ಚಂಡಮಾರುತನೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ 2 ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ಭಯಂಕರದಿಂದ ರಂಜಿಸುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಿಲುಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರನ್ನುಗಳನ್ನು ಮೇಲಕ್ಕೆಸಿತ್ತಿರುವ ಆ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದರಲ್ಲಿ ಸ್ವಾಮಿ ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪ. ನಿಶ್ಚಯ ಪರಮಾತ್ಮ, ಗುರುಲಿಂಗ ಜಂಗಮನು ನೀನೆಂದು ಗುರುಲಿಂಗ ಜಂಗಮನು ನೀನೆಂದು ಉರುತರದ ಭಸ್ಮ ರುದ್ರಾಕ್ಷಿ ಮಾಲಭೂಷಿತಳಾಗಿ ವರಕಾವ್ಯಂ ಶೋಭಿಸುತ್ತೇನ ವರಕಾವ್ಯ ಶೋಭಿಸುತ್ತೇನ ವರಕಾವ್ಯ ಶೋಭಿಸುತ್ತೇನ ಪರಮ ಪಾದೋದಕ ಪ್ರಸಾದಗೆಂದು ಭಜಿಸಿದೆನು ನಾ ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನು ಒರ್ವಳೆ ಶಿವಭಕ್ತಳಾದ. ಭಕ್ತಿಯಿಂದ ಬಂದಿತೆ ಭಾಗ್ಯಸುದೇವ. ನೀನಲ್ಲವೇ ಆದಿ ಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿ. ನಿನ್ನ ನೆಲೆಯನ್ನು ಕಂಡವರಾರು ಪರಮೇಶ್ವರ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಿತ್ತೆ ನಿನಗೊಂದು ರೂಪನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗೆ ಹೇಗೆ ಶಂಕರ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪು ಭಕ್ತಿಯಿಂದ ಭಜಿಸಿದಾತಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ರಾರಾಜಿಪ ಗೌರಿ ಬಾಸುರೇ ಶೌರಿ ಸೋದರಿ ರಾರಾಜಿಪ ಗೌರಿ ಬಾಸುರೇ ಶೌರಿ ಸೋದರಿ ರಾರಾಜಿಪ ಗೌರಿ ಬಾಸುರೇ ಶೌರಿ ಸೋದರಿ. ಆದಿಶಕ್ತಿ, ಸೂರ್ಯ ಚಂದ್ರ ಶ್ರೀ ಕಾಂತೆ
ಸೂರ್ಯ ಚಂದ್ರ ಶ್ರೀ ಕಾಂತೆ ಶಾಂತಳೆ ನೋಡು ಎನ್ನಯ ಸೂರ್ಯ ಚಂದ್ರ ಶ್ರೀ ಕಾಂತೆ ಶಾಂತಳೆ ನೋಡು ಎನ್ನಯ ಆದಿಶಕ್ತಿ ಸೂರ್ಯ ಚಂದ್ರ ಶ್ರೀ ಕಾಂತೆ ಶಾಂತಳೆ ನೋಡು ಎನ್ನಯ ಮುಮುಕ್ಷ ಮಣಿ ಗುಣ ಕರೆಯುತ್ತ ರಾರಾಜಿಪ್ಪ ಗೌರಿ ಬಾಸುರೇ ಶೌರಿ ಸೋದರಿ ರಾರಾಜಿಪ ರಾಜಮಾಸುರ ರಾಜನೇತ್ರನೇ ರಾರಾಜಿಪ ರಾಜಮಾಸುರ ರಾಜನೇತ್ರನೇ ರಾರಾಜಿಪ ರಾಜಮಾಸುರ ರಾಜನೇತ್ರನೇ ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತನೆ ನೋಡು ಎನ್ನಯ ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತನೆ ನೋಡು ಎನ್ನಯ ಸೂರ್ಯ ಸತಿ ಶಾಂತೆ ನೋಡು ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತನೆ ನೋಡು ಎನ್ನಯ ಪರಮೇಶ್ವರ ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತನೆ ನೋಡು ಎನ್ನಯ ಮುಮುಕ್ಷ ಮಣಿ ಗುಣ ಕರೆಯುತ್ತಿರ ರಾಜೀಪ ರಾಜಮಾಸುರ ರಾಜನೇತ್ರನೇ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುನಿ ಆದಿಶಕ್ತಿ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುನಿ ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುನಿ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುನಿ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುನಿ ಸುಶಂಕರಿಯ ಸುರ ವಿಜಯ ರಾರಾಜಿಪ್ಪ ಗೌರಿ ಬಾಸುರೇ ಶೌರಿ ಸೋದರಿ ರಾರಾಜಿಪ್ಪ ಗೌರಿ ಬಾಸುರೇ ಶೌರಿ ಸೋದರಿ ರಾರಾಜಿಪ್ಪ ಗೌರಿ ಬಾಸುರೇ ಶೌರಿ ಸೋದರಿ ಶೌರಿ ಸೋದರಿ ಶೌರಿ ಸೋದರಿ ಶಾಂಭವಿ ಸತ್ವಾಶ್ವನ ಚೆಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತದೆ ಪರಮೇಶ್ವರ ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು ರುಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು ಅವನಿಲ್ಲದಿದ್ದೊಡೆ ಅವನೇ ನನ್ನ ಸಹೋದರನಾದ ಶೌರಿಯು ನಿಶ್ಚಯ ಶೌರ್ಯ ಸುದರ್ಶನವೆಂದು ರಜತ ಬಂಡೆಯ ಮೇಲೆ ತನ್ನ ಸಾಸರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರಿಚಿಕಾಜಲದಂತೆ ಹೊಳೆಯುತ್ತಿರುವುದು ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು ಸಹೋದರನನ್ನು ಬಣ್ಣಿಸಲು ಎಷ್ಟಾದರೂ ನೀನಲ್ಲವೇ ಶೌರಿ ಸಹೋದರಿ ಬಾ ನಿನ್ನ ಸಹೋದರನ ಬರುವಿಕೆ ನೋಡುತ್ತಾ
ಈ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಸ್ವಾಮಿ. ದೇವನ ಕರುಣಾಕಾಂತಿಯ ಮಹಾದೇವನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಅಂಗಜ ಅರನ ಜಂಗಮ ರೂಪನ ಗಂಗಾಧರನ ಶೃಂಗ ವಿಭೂಷಣ ಭೃಂಗಾವಳಿಯ ಸೊಬಗಿನ ಸಿರಿಯ ಭೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಅಂಗಜ ಅರನ ಜಂಗಮ ರೂಪನ ಅಂಗಜ ಅರನ ಜಂಗಮ ರೂಪನ ಪುಂಗಾವಳಿಯ ಸೊಬಗಿನ ಸಿರಿಯ ಮಂಗಳಕರನ ಲಿಂಗರಾಜನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ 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 ಪರಮಾತ್ಮನಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ಚಕ್ರಧಾರಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಸಹೋದರಿ, ಕಗ್ಗಲ್ಲಿನ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳರಿಸುವೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಸದಾ ಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ನೀನು ಸುಖಿಯಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿ ಇರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಏಳು ಸತಿ ಏಳು, ಇನ್ನೇನು ಬೇಕೋ ಎಲ್ಲವನ್ನೂ ಏಳು. ಎಷ್ಟಾದ್ರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಹಾಗಲ್ಲ ಸ್ವಾಮಿ, ಒಡ ಹುಟ್ಟಿದವರ ಬಾಂಧವ್ಯವೂ ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸೇರಿ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕೆ ಪರಮಾತ್ಮ? ಆಗಲ್ಲ ಸತಿ. ತಂದೆಯ ಮನೆಯು ಸಿರಿ ಸಂಪತ್ತುಗಳನ್ನು ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತ ಪ್ರಾಯ. ತಂದೆಯ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಅಲ್ಲದೆ ಪಂಚ ಪುರುಷಗಳಿಂದ ನಿರ್ಮಿಸಿದರು ಪತಿಯ ಮಂದಿರಕ್ಕಿಂತಲೂ ತಂದೆಯೇ ಮನೆಯ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜ ಭಾವದ ತಂದೆ ಮನೆ ಸೌಭಾಗ್ಯವಲ್ಲವೇನು? ಯಾವ ಸೌಭಾಗ್ಯವಾದರೂ ಏನು, ನಿನ್ನ ಮನೆಯೇ ಮನೆ, ನಿನ್ನ ಸೌಭಾಗ್ಯವೇ ಭಾಗ್ಯ. ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳಿಯು. ಕೇಳಿದೆ ಸತಿ ನಿನ್ನ ಸಹೋದರನ ಮಾತನ್ನು? ನಿನ್ನ ಮಾತು ನನ್ನ ಭಾಗ್ಯ. ನಿಮ್ಮೀರುವರ ಬಾಂಧವ್ಯವೇನು ಭೂತೇಶ್ವರ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯಾದ ಪೀಠವನ್ನು ಕಲ್ಲೆಂದು ಭಾವಿಸಿದ ಮಾತು ಅಣ್ಣ ತಂಗಿರ ವಿನೋದದ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಕ್ಷೀರಶಯನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯವನ್ನು ಸೂಚಿಸುತ್ತದೆ. ಆದರೂ ನಿನ್ನ ನೋಡಿದ್ದಾಯ್ತು. ದಕ್ಷ ಸುತೆಯರ ಕಲ್ಯಾಣ ಮಂಟಪದಲ್ಲಿ ನೋಡಿದ್ದಾರಭ್ಯ, ಬ್ರಹ್ಮದೇವನ ಕಡೆ ಬರಲೇ ಇಲ್ಲವಲ್ಲ? ಸರ್ವೇಶ್ವರ, ಅದೋ ನೋಡಿ, ಬ್ರಹ್ಮದೇವರು ಇತ್ತಲೇ ಬರುತ್ತಿರುವರು. ಈಸಾ ಪರೆ ಜಗದೇಶ ನಾಮ ಈಸಾ ಪರೆ ಜಗದೇಶ ನಾಮ ದೇನರ ದೇವಾ ತುಜಾನ ಲೋಲನೆ ದೇನರ ದೇವಾ ಯಾನ ಲೋಲನೆ ಈಸಾ ಪರ ಜಗದೀಶ ನಾಮ ಸೇವಾ ಜಗದವು
ಭೂಷಣನೆ ಪರಿ ಪರಿಯಿಂದಲೇ ಸುರರನ್ನು ಪೊರೆಯೋ ಪರಿ ಪರಿಯಿಂದಲೇ ಸುರರನ್ನು ಪೊರೆಯೋ ಈಸಾ ಪೊರೆ ಜಗದೀಶ ನಮೋ ದೇವಾ ಪೊರೆ ಜಗದೀಶ ನಮೋ. ಪರಮಾತ್ಮನಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಬಹುದು ತಾಯಿ. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರೇನು? ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದರು ತಾಯಿ. ವೇದಪತಿ, ನೀನು ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರು ಬರುವುದಿಲ್ಲ ಶಂಕರ. ನಿಮ್ಮ ಆಶೀರ್ವಾದವನ್ನು ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ನಮ್ಮ ಕರ್ತವ್ಯ. ಹಾಗಾದರೆ ನಮ್ಮಿಂದ ಆಗಬೇಕಾದ ಕರ್ತವ್ಯವೇನು? ದೇವಾದಿದೇವನಾದ ಪರಶಿವ ಸುರಭೂಮಿ ಒಳವಿಲ್ಲದ ವಸ್ತುವಿನಂತೆ ಕಂಗಲಾಗಿ ಗರ್ಜಿಸುತ್ತಿರುವುದು. ಪರಮೇಶ್ವರ, ಬ್ರಹ್ಮದೇವನ ಮಾತು ನಿಶ್ಚಯ. ದೇವಗಂಧರ್ವರು ನಿಶ್ಚಲವಾದ ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವರು. ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆ ಸತಿ, ಭಕ್ತರ ಭಿನ್ನಹವನ್ನು. ಇದೇನು ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಡವಿದಂತಾಯಿತಲ್ಲವೇನು? ಆಗಲ್ಲ ಸತಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ ಆ ಭಕ್ತಿಯನ್ನು ಅರಿತುಕೊಂಡವನೇ ನಿಜ ಭಕ್ತನು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನೇಕೆ ವಿವಾಹ ಮಾಡಿಕೊಂಡಿರಿ? ಜಲದ ಮೇಲಿನ ತಾವರೆಯಂತೆ ನಿನ್ನನ್ನು ವಿವಾಹವಾದೆನು. ನೀನರಿತಿಲ್ಲವೇ ಆದಿಶಕ್ತಿ? ಭಕ್ತರಿಂದ ಶರಣ ಸತಿ ಲಿಂಗಪತಿ ಎಂಬ ವೇದಘೋಷವನ್ನು. ಧನ್ಯಳಾದನು ದೇವ, ಧನ್ಯಳಾದನು. ಹೌದು, ಅದಕ್ಕಾಗಿ ಹೌದು ಪರಮಾತ್ಮ, ಅದಕ್ಕಾಗಿ ಸರವಣ ತೀರದಲ್ಲಿ ಶಿವಸತ್ರೆಯಾಗವನ್ನು ಮಾಡುತ್ತಿರುವರು. ಅಲ್ಲಿಗೆ ನೀವು ದಯ ಮಾಡಿಸಿ ಅವರಿಗೆ ಕರುಣಾಮೃತವನ್ನು ಬಯಸಬೇಕೆಂದು ಬೇಡಿಕೊಳ್ಳುವೆನು. ಪರಮಾತ್ಮ, ಶತ್ರು ಪೂಜೆಗೆ ದಯ ಮಾಡಿಸಬೇಕೆಂದು ಇದು ಬೇಡಿಕೊಳ್ಳುವೆನು. ಗಂಗಾಧರ ಕರುಣಾ ಸಾಗರ ರಚಿಸೋ ರಚಿಸೋ ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸೆಯ ಬೇಗೆಯ. ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ ಪರಮೇಶ್ವರನೇ
ಕರುಣೆ ತೋರಿ ಪರಿಹರಿಸೆಯ ಬೇಗೆಯ ತಾಳಲಾರೆ ತಾಳಲಾರೆ ಚಂದ್ರನ ಬಾಳು ಮಣ್ಣಿನ ಪಾಲು ಚಂದ್ರಲೋಕದಲ್ಲಿ ಕವಿದಿದೆ ಕಾಲಿರಲು ಚಂದ್ರನ ಬಾಳು ಮಣ್ಣಿನ ಪಾಲು ಚಂದ್ರಲೋಕದಲ್ಲಿ ಕವಿದಿದೆ ಕಾಲಿರಲು ನನ್ನಿ ನೋವಿಗೆ ಕೊನೆಯಲ್ದೋ ತಿಳಿಯದೆ ನಿನಗೆ ಹೋಗಿನ ಬಂದೋ ಎಲ್ಲಿ ನೋವಿಗೆ ಕೊನೆಯಲ್ದೋ ತಿಳಿಯದೆ ನಿನಗೆ ಹೇದಿನ ಬಂದೋ ತಿಳಿಯದೆ ನಿನಗೆ ಏದೀನ ಬಂದೋ ತಾಳಲಾರೆ ತಾಳಲಾರೆ ತನುವಿನಗೆ ಪಾದೆಯ ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸೆಯ ಬೇಗೆಯ ತಾಳಲಾರೆ ತಾಳಲಾರೆ ನಿನ್ನ ನಂಬಿದನು ನಿನ್ನ ಬದಿಸಿದನು ನೇನ ಗತಿಯನಗೆ ತಂದೆಯೇ ಮರಳಿ ನೀಡನೆಗೆ ಷೋಡಶ ತೇಜ ಸದ್ದಿದಾನಂದ ಮೂರ್ತಿಯೇ ನಿನ್ನ ಆಜ್ಞೆಯನ್ನು ಮೀರಿಯೇ ನಿಬುದು ಏಳಯ್ಯ ಜಗದಾಗ್ನಿಯೇ ಏಳಯ್ಯ ಜಗದಾಗ್ನಿಯೇ ಏಳಯ್ಯ ಜಗದಾಗ್ನಿಯೇ ಶಾಂತನಾಗು ಚಂದ್ರಮ್ಮ. ಶಾಂತಿ ಎಲ್ಲಿಂದ ಬರಬೇಕು ನನಗೆ ಶಾಂತಿ? ಚಂದ್ರಮ್ಮ, ಕೈಲಾಸದಲ್ಲಿ ಶಾಂತಿ ಇಲ್ಲವೇ? ಇದು ಕೈಲಾಸವೇ, ಇದು ಕೈಲಾಸವೇ. ಶಂಕರ ಗೌರಿವರ ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ತಂದೆ. ಚಂದ್ರಮ್ಮ, ಈಗರೀಗ ಶಾಂತವಾಯಿತು. ಕಂಪಾರಿನ ಕಬ್ಬಿಣದ ಉರಿಜೋಲಿಯಂತೆ ಉರಿತಿದ್ದ ನನ್ನ ಉದರಾಗ್ನಿಯು ಪರಮೇಶ್ವರನ ಪಾದಸ್ಪರ್ಶದಿಂದ ಶಾಂತವಾಯಿತು. ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ತಂದೆ. ಚಂದ್ರಮ್ಮ, ನಿನಗಾಯಿತೇಕಿ ಪರಿಭವ ಯಾರಿಂದ ನಡೆಯಿತು? ಇದೊಂದು ತಾನಾಗೇ ಸಂಭವಿಸಿತು. ಆ ದಕ್ಷ ಬ್ರಹ್ಮನ ಶಾಪವಿದು. ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ತಂದೆ. ಭಯಪಡಬೇಡ ರಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟ ಜೂಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಇಗೋ ಕರುಣಿಸುವಿನ ದಕ್ಷ ಶಾಪದ ವಿಮೋಚನೆಯನ್ನು. ಚಂದ್ರಮ್ಮ, ನಿನ್ನ ಗಗಚರಿಯ ಸಂಚಾರದಲ್ಲಿ ಪ್ರತಿಯೊಂದು ದಿವಸ ಒಂದು ಕಳೆ ಹೆಚ್ಚಿ ಷೋಡಶ ಶುಕ್ಲ ಪಕ್ಷದಲ್ಲಿ ಕಳಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನಾಗು. ಧನ್ಯನಾದನು ತಂದೆ, ನಾನು ಧನ್ಯನಾದನು ತಂದೆ, ನಾನು ಧನ್ಯನಾದನು. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಂಡಂತಾಯಿತೆ ದಕ್ಷ ಬ್ರಹ್ಮನು ಮಾಡಿರೋ ಮಹತ್ತರವಾದ ಕಾರ್ಯವನ್ನು ಸರ್ವೇಶ್ವರ ಪಾವನನಾದನು ಚಂದ್ರಮನು ತಮ್ಮ ದರ್ಶನದಿಂದ. ಚಂದ್ರಮ್ಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಅರ್ಧ ಪದವಿಯನ್ನು ಕಳಿಸಿಕೊಂಡ ನೀನೇ ಪುಣ್ಯವಂತನು. ಈ ಎರಡನೇದಾಗಿ ಒಂದೇ ಕಾಲದಲ್ಲಿ 3 ಮೂರ್ತಿಗಳ ದರ್ಶನವನ್ನು ಪಡೆದ ನಾನು ದಕ್ಷ ಶಾಪದಿಂದ ರೈತನಾದನು.
ಕಣ್ಣಾರ ಕಂಡೆ ಪ್ರಭೋ ಶಂಕರ ಪ್ರಭೋ ಶಂಕರ ಕಣ್ಣಾರ ಕಂಡೆ ಪ್ರಭೋ ಶಂಕರ ಪ್ರಭೋ ಶಂಕರ ಶಿವಸತಿಯ ಲೋಲ ಈ ಸೋನಾಗರ ಶಿವಸತಿಯ ಲೋಲ ಈ ಸೋನಾಗರ ನಿನ್ನಯ ಪಾದವ ನಂಬಲು ನಾ ತನುವಿನ ಬಾಧೆಯ ಪರಿಹರಿಸಿ ಚಂದ್ರಮನ ಕಾಯ್ದ ಶಂಕರ ಕಣ್ಣಾರ ಕಂಡೆ ಪ್ರಭೋ ಶಂಕರ ಪ್ರಭೋ ಶಂಕರ ಭಕ್ತ ಮಕಂಡಯನ ಭಕ್ತಿಗೆ ನೀನೊಲಿದೆ ಬೇಡಾದ ಕಣ್ಣನಿಗೆ ಕಣ್ಣನ್ನು ನೀ ಕೊಟ್ಟೆ ಭಕ್ತ ಮರ್ಕಂಡಯನ ಭಕ್ತಿಗೆ ನೀನೊಲಿದೆ ಬೇಡಾದ ಕಣ್ಣನಿಗೆ ಕಣ್ಣನ್ನು ನೀ ಕೊಟ್ಟೆ ಭಕ್ತಿಗೆ ನೀ ವರದಾನ ನಿಜ ಮುಕ್ತಿಗೆ ನೀ ಸೋಪಾನ ಭಕ್ತಿಗೆ ನೀ ವರದಾನ ನಿಜ ಮುಕ್ತಿಗೆ ನೀ ಸೋಪಾನ ಕಳ್ಳರ ಕಣ್ಣಿಗೆ ಕಲ್ಲಾಗಿ ಕುಳಿತವನೇ ಕಳ್ಳರ ಕಣ್ಣಿಗೆ ಕಲ್ಲಾಗಿ ಕುಳಿತವನೇ ಕಣ್ಣಾದ ಕಂಡ ಪ್ರಭೋ ಶಂಕರ ಪ್ರಭೋ ಶಂಕರ ವೈಕುಂಠವಾಸನು ಈ ನಮ್ಮ ಹರಿಯು ಸೃಷ್ಟಿ ಸ್ವರೂಪನು ಶಾರದಯ ಪ್ರಿಯನು ವೈಕುಂಠವಾಸನು ಈ ನಮ್ಮ ಹರಿಯು ಸೃಷ್ಟಿ ಸ್ವರೂಪನು ಶಾರದಯ ಪ್ರಿಯನು ತ್ರಿಮೂರ್ತಿಗಳ ರೂಪ ನ ಕಂಡ ದಿವ್ಯ ಸ್ವರೂಪ ತ್ರಿಮೂರ್ತಿಗಳ ರೂಪ ನ ಕಂಡ ದಿವ್ಯ ಸ್ವರೂಪ ದಾಕ್ಷನ ಸಾಪದಿ ನಾಮೂಕನಾದೆ ದಾಕ್ಷರ ಸಾಪದಿ ನಾಮೂಕನಾದೆ ಕಣ್ಣಾದ ಕಂಡ ಪ್ರಭೋ ಶಂಕರ ಪ್ರಭೋ ಶಂಕರ ಶಿವಸತಿಯ ಲೋಲ ಈ ಸೋಲಾಗರ ಶಿವಸತಿಯ ಲೋಲ ಈ ಸೋಲಾಗರ ನಿನ್ನಯ ಪಾದವ ನಂಬಲು ನಾ ಕನವಿನ ಬಾಧೆಯ ಪರಿಹರಿಸಿ ಚಂದ್ರಮನ ಕಾಯ್ದ ಶಂಕರ ಕಂಡಾದ ಕಂಡ ಪ್ರಭೋ ಶಂಕರ ಪ್ರಭೋ ಶಂಕರ ಪ್ರಭೋ ಶಂಕರ ಭುಜೇಶ್ವರ ಶತ್ರು ಪೂಜೆಗೆ ದಯಮಾಡಿಸಬೇಕೆಂದು ಇದು ಬೇಡಿಕೊಳ್ಳುವುದು ಚಂದ್ರಮ್ಮ ನಿನಗೂ ಅಲ್ಲಿಗೆ ಬರೆಯ ಕರೆ ಆಗಬಹುದು ತಂದೆ ಎಲ್ಲರೂ ದಯಮಾಡಿಸಿರಿ ಆಗಬಹುದು
ಮನಮುನಿಯ ಆಶ್ರಮವಿದೆ ಮಹದಾಶ್ಚರ್ಯ. ಮನಮುನಿಯ ಆಶ್ರಮವಿದೆ ಮಹದಾಶ್ಚರ್ಯ. ಮಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ಎಂದು ಕಾಂಬುದು ಮಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ಎಂದು ಕಾಂಬುದು ಚಂದಿರನಂದ ಹೊಂದಿದ ತೆರೆದೆ ಚಂದಿರನಂದ ಹೊಂದಿದ ತೆರೆದೆ ಎಂದು ಕಾಂಬುದು ಎನ್ನಯ್ಯ ಆಶ್ರಮ ಮಹದಾಶ್ಚರ್ಯ. ಮನಮುನಿಯ ಆಶ್ರಮವಿದೆ ಮಹದಾಶ್ಚರ್ಯ. ಅಣ್ಣನ ಬೀಸುವ ತಂಗಾಳಿಯು ಉಷ್ಣಕಾರದಿ ಬೀಸುತ್ತಲಿರುವುದು ಅಣ್ಣನ ಬೀಸುವ ತಂಗಾಳಿಯು ಉಷ್ಣಕಾರದಿ ಬೀಸುತ್ತಲಿರುವುದು ಪಾದದ ನೇತ್ರವು ಹುರಿಯುತ್ತಲಿರುವುದು ಪಾದದ ನೇತ್ರವು ಹುರಿಯುತ್ತಲಿರುವುದು ಎಂದು ಕಾಂಬುದು ಎಣ್ಣೆಯ ಆಶ್ರಮ ಮಹದಾಶ್ಚರ್ಯ. ಮನಮುನಿಯ ಆಶ್ರಮವಿದೆ ಮಹದಾಶ್ಚರ್ಯ. ಮಹದಾಶ್ಚರ್ಯ ತೋರು ಮಹದಾಶ್ಚರ್ಯ ತೋರು. ಇದೇನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾ ಜಲದಂತೆ ತಂಪಾಗಿ ಬೀಸುತ್ತಾ ಬಂದ ಮಾರುತನು ಇಂದಿನ ದಿವಸ ಉಷ್ಣಾಕಾರನಾಗಿ ಬೀಸುತ್ತಿರುವನಲ್ಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದುರಿದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದು. ಹೋ ಗಂಧರ್ವಪತಿಯಾದ ವಸುಧರನು ಇತ್ತಲೇ ಬರುತ್ತಿರುವನು. ಭೃಗುದೇವನಿಗೆ ನಮಸ್ಕರಿಸುವೆನು. ಬಾ ವಸುಂಧರ ಬಾ. ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತುರವನ್ನು ತೋರುವಂತಿದೆ. ಭೃಗುದೇವ, ಜನನಿ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುತಾತ್ಮನು ಮಹೇಂದ್ರನಿಂದ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುತ್ತಿದ್ದ ಸಂದರ್ಭವು ನನಗಾಯಿತು ಈ ದಿನದಲ್ಲಿ. ವಸುಂಧರ, ಅದಾವ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನಿರತನಾಗಿರುವೆ. ಮಹಾತ್ಮರೇ, ನಾಳಿನ ಸತ್ರಯಾಗ ಮಹೋತ್ಸವಕ್ಕೆ ಶ್ರೀಮಾನ್ ನಾರಾಯಣನು ಶಿವನಾಮ ಸುಧಾಮೃತವೆಂಬ ಒಂದು ಅಮೃತ ಕೊಡವನ್ನು ತರುವನು. ಅದನ್ನು ಸೇವಿಸಲು ಅಲ್ಲಿಗೆ ದಯಮಾಡುತ್ತಿರುವನು. ಈ ವಿಚಾರವು ತಮಗೆ ತಿಳಿಯದೆ? ತಿಳಿದಿದ್ದರೋ ತಿಳಿದಿರಬಹುದು. ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರ ಯಾಗ ಎಂದರೇನು, ನೀವು ಎಂದರೇನು? ಕಾಲುವೆಯನ್ನು ಹಾರಲು ಸಾಧ್ಯವಿಲ್ಲದವನು ಗಗನಕ್ಕೆ ಹಾರುವನೆಂದು ಅಮರಿಸುವಂತಾಯಿತು ದೇವತೆಗಳ ಮನೋರಥ. ಭೃಗುದೇವ, ಅಲ್ಲಿಗ ಜಗದೀಶ್ವರನಾದ ಪರಶಿವನೇ ಅಗ್ರ ಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದೇ? ಅಲ್ಲದೆ ಆ ಪರಶಿವನ ಕರುಣೆಗೆ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ? ವಸುಂಧರ ವಸುಂಧರ ವಸುಂಧರ, ಆ ಪರದೇಶಿ ರೂಪಿನಲ್ಲಿ ನೋಡಬೇಕಾದ ಅಂತ ವಿಷಯಗಳೇನಿದೆ? ಪರದೇಶಿಗೆ ರೂಪಿಲ್ಲ, ಜನನ ಮರಣಗಳ ದುಃಖವಿಲ್ಲ. ಹಬ್ಬದ ದಿವಸ ಹಗಲಿರುಳು ನಿದ್ರೆ ಇಲ್ಲದೆ ಕೂಗಿ ಸುತ್ತುತ್ತಿರುವ ಭಾವ್ಯ ರಾಟೆಯಂತೆ ವಿಷಮ ಸಂಸಾರದ ಹಂಗಿಲ್ಲ ಪರದೇಶಿಗೆ. ಯಕ್ಷ ದಿವ್ಯ ಕರ್ಮಗಳನ್ನು ಬೆಳೆದುಕೊಂಡು ಶೃಂಗಾರ ಭೂಷಿತನಾಗಬೇಕೆಂಬ ಡಾಂಬಿಕರ ಹಂಗಿಲ್ಲ ಪರದೇಶಿಗೆ. ಪರದೇಶದ ಸುಖವನ್ನು ಬಯಸುವವರಿಗೆ ಮಾತ್ರ ಪರದೇಶಿಯಾದ ಪರಶಿವನು ಪರಮೇಶ್ವರನಾಗಿ ಕಾಣಿಸಿಕೊಳ್ಳುವನು. ವಸುಂಧರ, ಸಾಕು ಸಾಕು ಮುಚ್ಚುವಾಯಿ. ಇರುವೆಯ ಕಣ್ಣಿಗೆ ಸಾಸುವೆಯ ಕೊಡನಾದಂತೆ ಗೋಪಾಲ ಶಿಲಾಜಲವು ಪಿಪೀಲಕನ ಕಣ್ಣಿಗೆ ಮಹಾಸಮುದ್ರವಾದಂತೆ ಹಾಗೆ ನಿನಗೆ ಮಹಾತ್ಮನೋರ್ವ. ನನಗಲ್ಲ. ದೇವರಸದಲ್ಲಿ ಹಿಕ್ಸು, ವಿಷದಲ್ಲಿ ಹಾಲಾಲನೆಂದು ಹೆಸರಾಂತ ಪರಶಿವನನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನಿನ್ನು ಹೊರಡುವೆನು. ಸತ್ರ ಯಾಗ
ದೇವತೆಗಳು ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆಂದು ಒಂದು ಒಂದು ಹೆಣ್ಣನ್ನು ನೋಡಲು ಹಲವಾರು ಕಣ್ಣುಗಳನ್ನು 4 ತಲೆಗಳನ್ನು ಧರಿಸಿರುವನು ವೈದಿಕ ಬ್ರಹ್ಮ. ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗಿನಿಯಂತೆ ಕ್ಷೀರ ಸಮುದ್ರದಲ್ಲಿ ಯಾವಾಗಲೂ ಜಗತ್ತೊಂದು ಮಲಗಿರುವನ ವಿಷ್ಣು. ಇವರುಗಳು ಸತ್ರಯಾಗ ಕಾರ್ಯದಲ್ಲಿ ಭಾಗವಹಿಸಿಕೊಂಡು ತನ್ನ ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಕೈಲಾಸದಲ್ಲಿ ಯಾವಾಗಲೂ ತಕ ತೈ ಎಂದು ಕುಳಿತಿರುವ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಪರಶಿವ ನನಗೆ ಸರಿ ಸಮಾನದೆ. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ವಿಷ್ಣುವನ್ನು ವಿವೇಕಿಸಿದರೆ ಅವನು 2ನೇ ಮೂರ್ತಿ ಆಗುವನು. ಬ್ರಹ್ಮನಾದರೂ ಓರ್ವ ಸಾಮಾನ್ಯ ಪುರೋಹಿತ. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಹಿಂದೇಕೋ ನನ್ನ ಮನಸ್ಸು ತುಂಬಾ ಚಂಚಲವಾಗಿ ಕಾಣುತ್ತಿರುವುದಲ್ಲ. ಇದು ಈ ಶಿಲಾತಲ್ಪದ ಮೇಲೆ ಮಲಗಿ ಸ್ವಲ್ಪ ಕಾಲ ವಿಶ್ರಮಿಸಿಕೊಳ್ಳುವೆನು. ರಜತಾದ್ರಿವಾಸ ರಮ್ಯ ಕಾಣ್ಬುದ ಭೃಗು ನಂದನವೋ ರಜತಾದ್ರಿವಾಸ ರಮ್ಯ ಕಾಣ್ಬುದ ಭೃಗು ನಂದನವೋ ಅಗ್ರ ಪೂಜಾ ಹರನೆ ಬಾರೆ ಅಗ್ರ ಪೂಜಾ ಅರನೆ ಬಾರೆ ಅಗ್ರ ಪೂಜಾ ಅರನೆ ಬಾರೆ ಅಗ್ರ ಪೂಜಾ ಅರನೆ ಬಾರೆ ಭೃಗು ಮೌನಿ ಗರ್ಭನಿಗೆ ತೋರ್ಪುದೆಂತು ರಜತಾದ್ರಿವಾಸ ರಮ್ಯ ಕಾಣುವುದ ಭೃಗು ನಂದನವೋ ಭೃಗು ಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ. ಕ್ಷೀರಸಾಗರ ಭೃಗು ಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ. ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ಭೃಗು ಮೌನಿ ಗರ್ವಮಿಗೆ ತೋರ್ಪುದೆಂತು ಭೃಗು ಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ. ನಿಜ ಯೋಗ ಭಾಗ್ಯವನ್ನು ನಾಗಭೂಷಣನ ಯಾಗ ಭಾಗ್ಯವನ್ನು ಕರುಣಿಸದೆ ನಿಜ ಯೋಗ ಭಾಗ್ಯವನ್ನು ನಾಗಭೂಷಣನ ಯಾಗ ಭಾಗ್ಯವನ್ನು ಕರುಣಿಸಿ ಶೃಂಗಧರ ಸಿಂಗಧರ ಭೃಂಗಿವರ ಲಿಂಗಧರ ಶೃಂಗಧರ ಲಿಂಗಧರ ಭೃಂಗಿವರ ಲಿಂಗಧರ ರಜತಾದ್ರಿವಾಸ ರಮ್ಯ ಕಾಣ್ಬುದ ಭೃಗು ನಂದನವೋ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನನ್ನ ಮನವೊಲಿದೆ. ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನನ್ನ ಮನವೊಲಿದೆ. ಚಕ್ರಧರ ಭಕ್ತಿಪರ ಶಕ್ತಿಕರ ಮುಕ್ತಿವರ ಚಕ್ರಧರ ಭಕ್ತಿಪರ ಶಕ್ತಿಕರ ಮುಕ್ತಿವರ ಭೃಗು ಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣ
ಕದಲಿ. ಕ್ಷೀರಸಾಗರನೇ, ಅತ್ತ ನೋಡು, ಈ ದಟ್ಟವಾದ ವೃಕ್ಷದಡಿಯಲ್ಲಿ ಯಾರೋ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಂಗಳ ಸ್ನಾನವನ್ನು ಮಾಡಿ ತನ್ನ ಕೆದರಿದ ಮುಡಿಯನ್ನು ಒಣಗಿಸುವುದಕ್ಕೋಸ್ಕರ ಭೂಗರ್ಭದ ಮೇಲೆ ಮಲಗಿರುವರೋ ಎಂಬಂತೆ ಅರ್ಧ ಶರೀರವ ಅತ್ಯಾಕರ್ಷಕರವಾಗಿ ಕಾಣುತ್ತಿರುವುದು. ಸರ್ವೇಶ್ವರ, ನಿನಗೆ ತಿಳಿಯದ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ. ದೇವತೆಗಳನ್ನೇ ಸರಸನಾಡುತ್ತಿರೋಣ ಭೃಗುದೇವ. ಸದಾಶಿವ ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನಲ್ಲಿ ವಿಹರಿಸುವ ಘನ ಗಂಭೀರವಾದ ಸಿಂಹವು ಆನೆಯ ಸಿಂಹದ ಮಸ್ತಕವನ್ನು ಬಡಿದು ಸಾಕಾಗಿ ಅದೆಷ್ಟು ಗರ್ವದಿಂದ ಮಲಗಿರುವಂತೆ ಅದೆಷ್ಟು ದಕ್ಷತೆಯಿಂದ ಮಲಗಿರುವನ ಭೃಗುದೇವ. ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ. ದೇವತೆಗಳನ್ನೇ ಸರಸನಾಡುತ್ತಿರೋಣ ಭೃಗುದೇವ. ಹೇಗಾದರೂ ಆಗಲಿ ಎಚ್ಚರಪಡಿಸುವೆನು. ಎಚ್ಚರನಾದೆ ಭೃಗುದೇವ. ಎಚ್ಚರವೇನು ನಾರಾಯಣ? ಈ ಭೃಗು ಋಷಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರವಾಗಿ ಇರುವನು. ಆದಿರಲಿ, ಅವನಾರು ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ? ಅವನೇ ಪರಮಾತ್ಮನಾದ ಪರಶಿವನ. ಸರ್ಪಸಯನ ಪರಮಾತ್ಮನಾರು, ಪರಶಿವನಾರು. ನೀವೀರ್ವರು ಇನ್ನು ಚಿಕ್ಕವರು, ನಿಮಗದಾವುದು ತಿಳಿಯದು. ಆದಿರಲಿ, ಬಹು ಸಂತೋಷದಿಂದ ಎಲ್ಲಿಗೆ ಬಂದು ಕುಳಿತಿರುವಿರಿ? ದೇವ ಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಸರವಣ ತೀರದಲ್ಲಿ ಶಿವಸತ್ರೆಯಾಗನು ಮಾಡುತ್ತಿರುವರು. ಆ ಯಾಗದ ಅಗ್ರ ಪೂಜಾ ದೇವನಾದ ಶಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿದ್ದನು. ಹಾಗೆ ಹೋಗುತ್ತಾ ಹಾದಿಯಲ್ಲಿ ತಮ್ಮ ದರ್ಶನವಾಯಿತು. ನಿಲ್ಲೇ ನಿಮ್ಮ ಹತ್ತಿರ ಬಂದು ಕುಳಿತುಕೊಂಡವು. ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನು ಉಂಟು ಮಾಡಿದ ಋಣವನ್ನು ತೀರಿಸುವುದಕ್ಕಾಗಿ ಎಲ್ಲಿ ನಿಮ್ಮ ಚರಣಗಳನ್ನು ಎತ್ತಿ ಮುಂದಕ್ಕೆ ಹೊರಡುವೆನು. ಬಹಳ ಸಂತೋಷ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ಲಕ್ಷ್ಮೀಪತಿ. ಕಂಡೆ ನಿನ್ನ ರಾಜಸದ ಅಗ್ನಿ ನೇತ್ರವೊಂದು ಪಾದದಲ್ಲಿ. ನಿನ್ನ ಸದಾಶಿವನ ಹಣಗಂಡಿಗಿಂತಲೂ ಪವಿತ್ರವಾದ ನನ್ನ ಪಾದವನ್ನು ಕಂಡು ನೀನು ಧನ್ಯನಾದೆ. ಎಲೆ ಈ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಋಷಿಯೇ? ಓಹೋ, ಹಾಗಾದರೆ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೋ? ಇಲ್ಲ, ಯಾವಾಗಲೂ ಈ ಸದಾಶಿವ ಮೂರ್ತಿ ನಿನ್ನಂತಹ ವಿವೇಕ ರಹಿತರೊಡನೆ ಮಾತನಾಡುವುದಿಲ್ಲ. ಹಾಗಾದರೆ ನಾನು ವಿವೇಕರಹಿತನೇ? ಅದನ್ನು ನೀನೇ ತಿಳಿಯಬೇಕು ಭೃಗುಋಷಿಯೇ. ಕಾಡಿನಲ್ಲಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದುಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತಹ ವಿಷಾನಂದಗಳು ನಿನ್ನ ಜೀವಾತ್ಮನ ಪರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚುತ್ತಿರುವ ಉತ್ತದ ಮಣ್ಣಿನಾಗೆ ಮುಚ್ಚುತ್ತದೆ. ಯಾವಾಗಲೂ ತರಗೆಲೆಯನ್ನೇ ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಭೃಗುಋಷಿ ಎಂಬ ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಎಬ್ಬುಲಿಯು ಕಬ್ಬನ್ನು ಬಯಸದಂತಾಯಿತು. ಹೇಳು, ಅವನಿಂದ ಗೊಡ್ಡು ಗಣಾಂಗಗಳಿಗೆ ಕೈಲಾಸದಲ್ಲಿ. ಜನಾರ್ದನ, ಸಾಕು, ನಿಲ್ಲಿಸು. ನೀವೀವರು ಒಂದೇ ಸಂಕಲ್ಪವನ್ನು ವಹಿಸಿ ನನ್ನಲ್ಲಿ ವೈರತ್ವವನ್ನು ಸಾಧಿಸಲು ಬಂದಿರುವಿರಿ. ನೀನು ಹೊರಡಬಹುದು ನಿನ್ನ ಸದಾಶಿವನೊಡನೆ. ಭೃಗುದೇವ, ತೊಟ್ಟು ಮಾಗದೆ ಹಣ್ಣು ಬೀಳುವುದಿಲ್ಲ. ನಾನು ಹೊರಡುವೆನು ಒಂದೆರಡು ಗಳಿಗೆಯಲ್ಲಿ. ವಾಕೌಸ್ತು ಬದಾರಿ, ತಳು ಮಾಡಬೇಡ. ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಭೃಗುಋಷಿಗೆ. ದಿಗ್ದರ್ಶಕ, ಮುನಿಯ ವಂಚನೆ ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆ ಮಾಡಲಿಲ್ಲ. ನಾನಲ್ಲವೇ ಮುನಿಗಳಲ್ಲಿ ಅಗ್ರಸ್ಥಾನವನ್ನು ವಹಿಸಿರುವ ಭೃಗುದೇವ. ನೀನಾದೆ ಆ ಸ್ಥಾನದಲ್ಲಿ ಭೃಗುದೇವ. ನೀನು ಓರ್ವ ರಾಜಸ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣ ನೋಡುತ್ತಿರೆ ಶಿವಯೋಗಿಯಂತೆ ಕಾಣುತ್ತಿರುವೆ. ನಿನ್ನ ಆತ್ಮನಲ್ಲಿ ಶಿವನಿಲ್ಲ. ಕುಂದಣದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗುರಿ ನೇತ್ರವನ್ನು ಏಕಕ್ಕಿತ್ತದೆ. ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸವಲ್ಲ. ಋಷಿ ಓರ್ವನ ಪಾದವನ್ನು ನೇತ್ರವನ್ನು ಕಿತ್ತೆಸದ ಕಾರ್ಯ ಮೋಸವೇ? ಶಾಂತನಾಗು ಭೃಗುದೇವ. ನಿನಗಾದ ಪ್ರಾಯಶ್ಚಿತ್ತಿಂದ ನೀನೇಕೆ ಹಂಬಲಿಸುತ್ತಿರುವೆ? ಪ್ರಾಯಶ್ಚಿತ್ತ? ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ?
ಮುನಿಯ ವಂಚನೆ ಮಾಡಿದ ಆ ದ್ರೋಹಿ. ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ನೆರವೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವರು. ಅಂತ ಭೃಗುದೇವನ ಕೋಪಾಗ್ನೆಯ ಜ್ವಾಲೆಗೆ ನೀವೆಲ್ಲರೂ ಹವಿರುವಾಗ ನೀಲ ಮೇಘ ಸಾಮನಾಗಿ ಅಷ್ಟ ವಸುಗಳಿಗೆ ದೇವನಾಗಿ ಅಷ್ಟ ಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀನು ಭೂಲೋಕದ ದಶಯೋನಿಗಳಲ್ಲಿ ಜನ್ಮವೆತ್ತು. ಇದೇ ನನ್ನ ಅನೇಕ ತಪಸ್ಸಿನ ಅತ್ಯುಗ್ರವಾದ ಪ್ರತಿಜ್ಞೆ. ಭೃಗುದೇವ, ನಿನಗೆ ನೀನೇ ಗುರುವೆಂದು ಮೆರೆಯುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನಾನೇನು ಬಲ್ಲೆ. ಆದ್ದರಿಂದ ನನಗಾಗುವ ತೊಂದರೆಯೂ ಏನೂ ಇಲ್ಲ. ಧಿಕ್ಕಾರ ತನುಜಾಂತಕ ವಹಿಲದಲ್ಲಿ ಧಿಕ್ಕಾರ ತನುಜಾಂತಕ ವಹಿಲದಲ್ಲಿ ಧಿಕ್ಕಾರ ತನುಜಾಂತಕ. ಧನುಧಾರಿನ ನಿನ್ನ ಮದವನ್ನೇ ಬಂಧಿಸು. ಧನುಧಾರಿನ ನಿನ್ನ ಮದವನ್ನೇ ಬಂಧಿಸು. ಸಂಧಾನದಲ್ಲಿ ನೀನು ಕಿತ್ತೆಗದ ನೇತ್ರವನ್ನು ಸಂಧಾನದಲ್ಲಿ ನೀನು ಕಿತ್ತೆಗದ ನೇತ್ರ ಧಿಕ್ಕಾರ ತನುಜಾಂತಕ ವಹಿಲದಲ್ಲಿ ಧಿಕ್ಕಾರ ತನುಜಾಂತಕ ವಹಿಲದಲ್ಲಿ ಧಿಕ್ಕಾರ ತನುಜಾಂತಕ. ಪ್ರಳಯಾಗ್ನಿ ಎಂತೆಸವ ಭೃಗುದೇವ ನಾನಿನ್ನ ಪ್ರಳಯಾಗ್ನಿ ಎಂತೆಸವ ಭೃಗುದೇವ ನಾನು ಸುಳಿ ಸುಳಿದು ಸುಟ್ಟನಿಗೆ ತೆರಬಳಿದು ಬಂಧಿಸುವೆ. ಸುಳಿ ಸುಳಿದು ಸುಟ್ಟನಿಗೆ ತೆರಬಳಿದು ಬಂಧಿಸು. ಧಿಕ್ಕಾರ ತನುಜಾಂತಕ ವೈಲದಲ್ಲಿ ಧಿಕ್ಕಾರ ತನುಜಾಂತಕ ವೈಲದಲ್ಲಿ ಧಿಕ್ಕಾರ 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 ತನುಜಾಂತಕ. ಹೋಗು ಹೋಗು, ನನ್ನ ಶಾಪಕ್ಕೆ ಸಿಕ್ಕಿ ಭಸ್ಮವಾಗಿ ಹೋಗು. ಓದಳೇಕೆ ಸತಿ, ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳು ಅನುಭವಿಸಬೇಕಾಗುತ್ತದೆ. ರಾಜತುಂಗ ಪುಂಗೋ ವಿಹಾರ ಸುರಹಂಸ ಮಾನೋದ್ಭವ ಗಂಭೀರ ದಕ್ಷ ರಾಜೇಂದ್ರನಿಗೆ ವಿಜಯ್ ಭವ ವಿಜಯ್ ಭವ ವಿಜಯ್ ಭವ. ಮೈಕೋ ನವಶಕ್ತಿಗಳ ಭ್ರೂಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಈ ದುರದೀನನಿಗೆ ಸುರಸತ್ರ ಯಾಗದೊಳ್ ಪ್ರಪಂಚನ ಜೇಂಜಾವಾದಕ್ಕೆ ಸಿಲುಕಿದ ಹಸುಗಳಂತೆ ಯಕ್ಷ ಗಂಧರ್ವರ ಕೋಟಿಗಳು ವೃದ್ಧಾವಾಸಿಗಳಂತೆ ಹಾರುತ್ತಿರುವಾಗ ಬರ್ಬರ ಯಜ್ಞ ವಿಜಯನಾದ ಈ ದುರದೀನನಿಗೆ ಸುರಸತ್ರ ಯಾಗದೊಳ್ ಪ್ರಪಂಚನ ಭಯಂಕರವಾಗಿದ್ದ ಕಾರ್ಮಲ ಗರ್ಜನೆಯಂತೆ ಮೊರ ಹೇಳುತ್ತಿರುವ ಅಪ್ರತಿಮ ಪ್ರತಾಪ ಜಲದಂಕನಿಗೆ ಸುರಸತ್ರ ಯಾಗದೊಳ್ ಪ್ರಪಂಚನ ಈಂ ದಕ್ಷೇಂದ್ರ ಧರಿಸಿರ್ಪನಿಂ ಹರದಲು ಕಾಲ ಭೈರವಿಯಂ ವಿಜಯಲಕ್ಷ್ಮಿಯಂ ಪ್ರಜ್ವಲಿಸಿರ್ಪ ಈ ದುರದೀನನಿಗೆ ಸುರಸತ್ರ ಯಾಗದೊಳ್ ಪ್ರಪಂಚನ ಪ್ರಪಂಚನ ಪ್ರಪಂಚನ. ಅದೇಕೆ ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವುದಕ್ಕೆ ದಕ್ಷೇಂದ್ರ? ನೆಲದ ಮಹಾಸಭೆಯಲ್ಲಿ ಹೆಚ್ಚಾದ ನಗೆಗಳನ್ನು ನೆಲಸಾಯಿತು. ಅಷ್ಟು ಜಂಬೂಕದ ಕೂಗು ಗಗನಕ್ಕೆ ಕೇಳಿಸುವುದು ಅಂದ ಮೇಲೆ ಆ ದೇವತೆಗಳಿಂದ ಮತ್ತೇನಾಗಬೇಕು? ಆಗಬೇಕಾದ ಕಾರ್ಯವನ್ನು ಹಾಗೆ ಮಾಡಿದನು ಈ ಭೃಗುದೇವ. ಎಂದಿರಿಗೆ ನೋಡೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಆಜ್ಞಾಪಮಾನವಾಯಿತು. ರಾಜೇಂದ್ರ, ಶಾಂತನಾಗು. ಅಪಮಾನ ಒಂದು ಕಾಲಕ್ಕೆ ಅಪಘಾತವಾಗುವುದು. ಅಪಘಾತ ಅಪಘಾತ ಅಪಘಾತದ ವಾಕ್ಯೆಂದು ಜಟಾಗ್ನಿ ಸಂಧಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷಿಣ ವೀರರಸ ನಿಸ್ಸಾರವಾಯಿತು. ಎಲ್ಲ ಜಲನದಿಯ ಈ ಸ್ತಬ್ಧಾಂತಿ ಹೆದ್ದಲಿ ಜಲನಿಧಿಯು ಶೋಣಿತವಾಗಿರುವುದು. ಆ ಚಿಂತೆಯು ಭೃಗುದೇವನಿಗೆ ಮೀಸಲಾಗಿರುವುದು. ಭೃಗು ಭೃಗು ಹಂದಿನ ಪರಿವದ ಹಿಂದಿರುಗಿ ನೋಡೆ ಚಕಿತನಾದಿನಿ ಈ ಭೃಗುದೇವ. ಆತ್ಮಹತ್ಯದ ಅಪಮಾನ ಕಲಿತು ಏನಾಡುತ್ತಿದ್ದ ದಕ್ಷಿಣ ವೀರರಸವು ನಿಸ್ಸಾರವಾಯಿತು. ನಿಸ್ಸಾರ ನಿಸ್ಸಾರ ಎಂದೆಂದಿಗೂ ಬ್ರಹ್ಮಯಜ್ಞ ಬಂಧಿತನಾದ ಈ ಭೃಗುದೇವನು ಚಿಕಿತನಲ್ಲ.
ಅಂದಿನ ದಿವಸವೂ ಏಕೆ ಶಾಂತಿ ಸಮ್ಮೇಳನ ಭೃಗುದೇವ? ಸಮ್ಮೇಳನವಲ್ಲ ದೇವ, ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿಯ ಜ್ವಾಲೆಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮೆರುಗಿ ಹತ್ತುವುದು. ಸಾಕ್ಷ ಯಜ್ಞ, ಸಾಕ್ಷ ಯಜ್ಞ ಅದನ್ನು ಮಾಡುವರಾರು ಭೃಗುದೇವ? ಭಯಂಕರರಾದ ಭೃಗು. ಅದು ಸಾಧ್ಯವೇ? ಸಿಡಿಲಿನ ಸರಣಿಯ ಗತಿಯನ್ನು ಹೊಂದಿದ ಭೂಧರನಂತೆ ವಿಭಾಗವಾದ ಮರದಲ್ಲಿ ದಕ್ಷ ಯಜ್ಞವನ್ನೇ ಹೂಡುವೆನು. ಅದು ಸಾಧ್ಯವೇ? ಅಸಾಧ್ಯವಾದ ಕಾರ್ಯವೊಂದಿಲ್ಲ ಈ ಭೃಗುವೀರನಿಗೆ. ನಾಳೆ ನಡೆಯುವ ಮಹಾಯಜ್ಞದಲ್ಲಿ ಪರಶಿವನ ರಕ್ತರದಿಂದ ಸಮ್ಮಿಳಿತವಾದ ಸಂಮಿತ್ತುಗಳೇ ಇದಕ್ಕೆ ಅವಿರ್ಭಾಗ. ಅವಿರ್ಭಾಗ ಅವಿರ್ಭಾಗ ಅವಿರ್ಭಾಗ. ಸಭಂಗಣದಿ ಭಯವನ್ನು ತಗದಗಿಸಿ, ಸಭ ಭವಿ ಭಯ ತಗದಗಿಸಿ, ಸಭಂಗಣದಿ ಭಯವನ್ನು ತಗದಗಿಸಿ, ಸಭ ಭವಿ ಭಯ ತಗದಗಿಸಿ, ಧೂಪದ ಏಳು ಬರದಿ ಭೃಗುದೇವ, ಧೂಪದ ಏಳು ಬರದಿ ತಲ ದುರದಿಸಿನ ತರಿದ ಮೆರೆಯುತ್ತಲಿ, ತಲ ದುರದಿಸಿನ ತರಿದು ಮೆರೆಯುತ್ತಲಿ, ಸಭಂಗಣದಿ ಭಯವನ್ನು ತಗದಗಿಸಿ, ಸಭ ಭವಿ ಭಯ ತಗದಗಿಸಿ, ತಗದಗಿಸಿ, ತಗದಗಿಸಿ. ಯಜ್ಞದ ಶಿವನನ್ನು ಬಂಧಿಸಿ ಮೆರೆದು ಗಂಗಾಧರ ನಂಬಿಡಿಯುತ್ತಲೇ ಯಜ್ಞದ ಶಿವನನ್ನು ಬಂಧಿಸಿ ಮೆರವೆ ಗಂಗಾಧರ ನಂಬಿಡಿಯುತ್ತಲೇ ಶೂಲಪಾಣಿಯ ಕೊಂಡವ ತರಿದು ಶೂಲಪಾಣಿಯ ಕೊಂಡವ ತರಿದು ಜಗತ್ತುಗಾರಿಯ ತಡೆಯುತ್ತ ಬೆಳೆದು ಹೊಲ ಹೊಲ ಹೃದಯದ ನೆಲೆವೆ ಸಭಾಂಗಣದ ಭಯವನ್ನು ತಗದಗಿಸಿ, ಸಭಾ ಭುವಿ ಭಯ ತಗದಗಿಸಿ, ತಗದಗಿಸಿ, ತಗದಗಿಸಿ. ಚಂಡ ಬಂಡರು ಚಲೋ ಚಲದಿಂದ ಮೆರೆಯುತ್ತಲೇ ದಕ್ಷರಾಜ ಚಂಡ ಬಂಡರನು ಚಲೋ ಚಲದಿಂದ ಮೆರೆಯುತ್ತಲೇ ಪದಾಂತರಂ ತಡೆಯುತ್ತ ಬಿಡಿತು, ಪದಾಂತರಂ ತಡೆಯುತ್ತ ಬಿಡಿತು ವಿಭಾಗಿಸಿ ಹೊಲದ ದಿನ ದಕ್ಷರಾಜ ಪದಾಂತರಂ ತಡೆಯುತ್ತ ಬಿಡಿತು ವಿಭಾಗಿಸಿ ಹೊಲದ ದಿನ ಬಲ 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 ಇದೆ ನೆನಪೆ ಸಭಂಗಣದಿ ಭಯವನ್ನು ಸಭ ಭುವಿ ಭಯ ತಡೆದಗಿಸ ಮನಸ್ಸಿನ ವಿಕಸಿತ ಪರಿಭವ ವಿರಚಿತ, ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭೂಮಿಯ ಜಯಿಸಿ ಮೆರವೆ, ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭೂಮಿಯ ಜಯಿಸಿ ಮೆರವೆ, ಕಡಾದಿ ಪಾಪಗುತನ ಮೆರದಿ ಹೃದಯಂತನ ಸದನಕ್ಕೆ ಬೀಳಿಸಿ, ಬಲ ಬಲ ಹೃದಯದಿ ಮೆರವೆ ಸಭಾಂಗಣದಿ ಭಯವನ್ನು ತಗದಗಿಸಿ, ಸಭ ಭೂಮಿ ಭಯ ತಗದಗಿಸಿ, ತಗದಗಿಸಿ, ತಗದಗಿಸಿ. ಕ್ರತುವ ನನ್ನಡಗೆ ನೋಡುವೆ ತರಯ್ಯ ದಗದಗಿಸಿ ಮೆರೆವೆ ಕ್ರತುವ ಕ್ರತುವ ನನ್ನಡಗೆ ನೋಡುವೆ ತರಯ್ಯ ದಗದಗಿಸಿ ಮೆರೆವೆ ಕ್ರತುವ ಜಟಧೋರಣ ಜಗದ್ಭಯ ವಿಹಾರ ವಿರೋಧ ವಿಡಂಬನ ಜಟಧೋರಣ ಜಗದ್ಭಯ ವಿಹಾರ ವಿರೋಧ ವಿಡಂಬನ ಜರ ಮರಣದಯ ವಿಘಾತ ಮೃಗುವರ ಜರ ಮರಣದಯ ವಿಘಾತ ಮೃಗು ಮನಸ್ತಾಂತಿಕರ ಸಹಸ್ರಾರು ಪ್ರತುವ ನಾನ್ ಬೆಳೆದು ನೋಡುವೆ ತರಯ್ಯ ದಗದಗಿದು ಮೆರವೆ ಪ್ರತುವ ಹರಿವರ ಋತಗಣ ಗಣತ ಗಣತ ಗತಿ ಗಮನ ಗತಿಯ ಗುಣದ ಹರಿವರ ಋತಗಣ ಗಣತ ಗಣತ ಗತಿ ಗಮನ ಗತಿಯ ಗುಣದ ಸರಣಿ ಯೋಗದೋಳ್ ದುರಂತ ವಿಹಿತ, ಸರಣಿ ಯೋಗದೋಳ್ ದುರಂತ ವಿಹಿತ ದುರವಿದಯ ರಣಪ್ರತುವ ಧರಿಸಿದ ಪ್ರತುವ ನಾನು ನಡೆಸಿ ನೋಡುವೆ ತರಯ್ಯ ದಗದಗಿಸಿ ಮೆರವೆ ಕ್ರತುವ ದಗದಗಿಸಿ ಮೆರವೆ ಕ್ರತುವ ದಗದಗಿಸಿ ಮೆರವೆ ಕ್ರತುವ. ನನ್ನ ಆಶ್ರಮಕ್ಕೆ ಮುಕುಂದನ ಬಂದ ಪರಶಿವನು ತನ್ನ ಹಣಗಣ್ಣನ್ನು ಉಳಿಸಿಕೊಂಡು ನನ್ನ ಹಾಂಗ್ಯಾರಿನ ನೇತ್ರವನ್ನು ಕೇಳಿಸಿದನು. ಅದು ಅಲ್ಲದೆ ನಿನ್ನೆ ನಡೆದ ಶ್ರವಣ ಸತ್ರ ಯಾಗದಲ್ಲಿ ದಕ್ಷ ಬ್ರಹ್ಮನನ್ನು ನಿರಾಕರಿಸಲು ಅನೇಕ ಮಾತುಗಳು ಅನಿವಾರ್ಯವಾದವು. ಯಾವುದಕ್ಕೂ ಆ ಪರಶಿವನು ಮಾತನಾಡಲಿಲ್ಲ. ನಾನೀಗಲೇ ಹೋಗಿ ದಕ್ಷ ಯಜ್ಞವನ್ನೇ ಹೂಡುವೆನು.
ಹರಿವರರು ತಗಣ ಗಣತ ಗಣತ ಗತಿ ಗಮನ ಗತಿಯ ಗುಣಧ ಹರಿವರರು ತಗಣ ಗಣತ ಗಣತ ಗತಿ ಗಮನ ಗತಿಯ ಗುಣಧ ಭರಣಿ ಯಾಗಗಳು ದುರಂತ ಗೀತ ಭರಣಿ ಯಾಗಗಳು ದುರಂತ ಗೀತ ದುರವಿದೆಯ ಗಣತನ್ನು ಒದರಿಸುವಂತೆ ಪ್ರತುವ ನನ್ನೊಳಗೆ ನೋಡುವೆ ನರಯ್ಯ ದಗ ದಗಿತಿ ದಗ ದಗಿತಿ ದಗ ದಗಿತಿ ದಗ ಪ್ರತುವ ಹಾಲಾಹಲದ ಮಡುವಿನಿಂದ ಕೂಡಿದ ಮಹಾಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳು ಅನುಭವಿಸಬೇಕಾಗುತ್ತದೆ. ತಂದೆ, ಪ್ರಮಾದವಾಯಿತು, ಪ್ರಮಾದವಾಯಿತು. ವೀರಭದ್ರ ಕುಮಾರ, ವಜ್ರ ಬಂಧದ ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ, ಕಠೋರವಾದ ಕಬ್ಬಿಣ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರತ್ವವು ಹುಟ್ಟಿದ್ದಾಗಲೇ ದಕ್ಷಯಜ್ಞ ಕಾರ್ಯಕ್ಕೆ ಹೋದ ಸತಿಯೊಡನೆ ಹೋದ ಒಂದು ಬಾರಿ ಕ್ಷಮಿಸಿದರೆ ಮತ್ತೊಂದು ಬಾರಿ ಆ ಬಯಲನ್ನೇ ಚುಂಬಿಸಿದ್ರೆ ಆ ದಕ್ಷ. ಜೈ ಭೈರವಿ, ಜೈ ಶಿವಶಂಕರ. ಜೈ ಜೈ ದೇವ ವನಸಿದ ಜನಕ ಚಿದರನು ನಾನು ವನಸಿದ ಜನಕ ಜೈ ಜೈ ದೇವ ಮಗದಲ್ಲಿ ಮದವಿನ ಮದವಿನ ಮತದಲ್ಲಿ ಮದವಿನ ಒಂದವಿನ ಕರೆದು ಬೇಡುವೆ ಶಿವನಮ್ಮ ಕರೆದು ಬೇಡುವೆ ಶಿವನಮ್ಮ ಮನವಿಲಾಸವನ್ನು ಮುದ್ದದಲ್ಲಿ ತರುವೆ ಮನವಿಲಾಸವನ್ನು ಮುದ್ದದಲ್ಲಿ ತರುವೆ ಜತಯುವ ರಥದ ಮಲರ ಸರಸದಲ್ಲೇ ಜೈ ಜೈ ದೇವ ವನಸಿದ ಜನಕ ಇದನ್ನು ನಾನು ವರ ಮನಸಿದ ಜನಕ ಜೈ ಜೈ ದೇವ. ಪರಮಾತ್ಮನಿಗೆ ನಮಸ್ಕರಿಸುವುದು. ವೀರಭದ್ರ ಕುಮಾರ, ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ, ಕಬ್ಬಿಣ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರತ್ವವು ಹುಟ್ಟಿದಾಗಲೇ ಸಾರ್ಥಕವಾಗುವ ಕಾಲ ಸಮೀಪಿಸಿತು. ಸರ್ವೇಶ್ವರ, ಮಹಾತ್ಮದರ ಕಾರ್ಯ ಆಗಿರುವುದು ಅದ್ಭುತವಾದ ಕಾರ್ಯವುಂಟು ವೀರಭದ್ರ. ಪರಮೇಶ್ವರನು ಜುಟಾಗ ಭಾಗದಲ್ಲಿ ಜನ್ಮ ಎತ್ತಿ ನಿಂತಿರಲು ಭಯ ಎಲ್ಲಿಂದ ಬಂತು? ಶಾಂತನಾಗು ವೀರೇಶ. ಕಗ್ಗಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮರೆದೇಳುವ ಜ್ವಾಲಾಮುಖಿಯಂತೆ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಕಾರ್ಮುಗಿಲ ಮಧ್ಯದಲ್ಲಿ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ನಿನ್ನ ಕರುಣ ಛೇದಿಯ ಕಂಗಳ ಕಾಂತಿಯನ್ನು ತಗ್ಗಿಸು. ಅಭಯವನ್ನು ಕೊಡು ದೇವ, ಅಭಯವನ್ನು ಕೊಡು. ಹೊರೆಯಲ್ಲಿ ಬ್ರಹ್ಮಾಂಡ ಕೋಟಿ ಕ್ಷತ್ರಿಯ ನೋಟದಿಂದ ಮಹೇಂದ್ರ ಐರಾವತದಲ್ಲಿ ದಶಗೆಟ್ಟು ಸಂಚರಿಸಲಿ. ಸ್ತಬ್ಧನಗು ವೀರಭದ್ರ. ಕುಂಬಾರನ ಕುಲಾಲದಿಂದ ಶೋಭಿತವಾದ ಅನೇಕ ಕುಂಭಗಳನ್ನು ಆವಗೆಯಲ್ಲಿ ಸುಟ್ಟು ಬಡಿದಂತೆ ಬ್ರಹ್ಮಾಂಡಗಳು ಹಾಳಾಗುವು. ವಿಷ್ಣು ಬ್ರಹ್ಮಾದಿ ದೇವತೆಗಳು ಭಕ್ತಿಹೀನರಲ್ಲ. ಸರಣದ ಭಕ್ತಿಯನ್ನು ಹಿಂದಿಕ್ಕಿ ಮರಣದ ವೃತ್ತಿ ದೇವಿಯು ಬಯಸುತ್ತಿರುವ ಮತನ ಯಾರು? ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು ಕುಮಾರ, ಆದರೆ ಅವನನ್ನು ಉಚ್ಚರಿಸಬಾರದು. ಅವನ ಮಲಿನವಾದ ರಕ್ತವನ್ನು ಡಾಕಿಯನರಿಗೆ ಎರೆಯಬೇಕಾಗುತ್ತದೆ. ರುಂಡವೇ ಕತ್ತರಿಸಿ ವೈತರುಣಿಯೇ ಮೊದಲಾದ ಭಯಂಕರ ನರಕ ಕೂಪದಲ್ಲಿ ದಹಿಸಬೇಕಾಗುತ್ತದೆ. ಆ ಎಮ್ಮಾರಿಯಾದ ಮದಾಂತನನ್ನು ದಕ್ಷಪತಿ ಎಂದು ಕರೆಯುವರು. ದಕ್ಷ ದಕ್ಷ ಆ ದಕ್ಷನ ಅಂತ ಬಲಶಾಲಿ. ದಕ್ಷನನ್ನು ಅಲೆಗಳಬೇಡ ವೀರೇಶ. ಅವನ ಅಪ್ರತಿಮ ಪರಾಕ್ರಮಿ. ಬಲ್ಲಿದನಾದ ಭೃಗುದೇವನಿಂದ ಕೂಡಿ ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಮಹೇಶ್ವರ, ಆ ದಕ್ಷ ಯಜ್ಞಕ್ಕೆ ಹೋಗಲು ಅನುಜ್ಞಾನ ಕೊಡು ದೇವ. ಹೋಗಿ ಬಾ ಕುಮಾರ, ನಿನಗೆ ಮಂಗಳವಾಗಲಿ.
ರಾಕ್ಷಸರವ ಲಕ್ಷೆಯಿಂದ ತಡೆದು ಬಿಡುವೆ ಈಗಲೇ ರಾಕ್ಷಸರವ ಲಕ್ಷೆಯಿಂದ ತಡೆದು ಬಿಡುವೆ ಈಗಲೇ ಹರಿದು ಬಿಡುವೆ ಈಗಲೇ ಹರಿದು ಬಿಡುವೆ ಈಗಲೇ ನೆರವ ಎದ್ದು ಶಾಲೆಯನ್ನು ಬಂಧಿಸುವಳು ಶಾಲೆಯನ್ನು ಮಂದಿಸುವಳು ಅವಳು ದೂರದರಂತರಿವೆ ದೂರದರಂತರಿವೆ ತರಿದು ಬಿಡುವೆ ಹೀಗಲೇ ತರಿದು ಬಿಡುವೆ ಹೀಗಲೇ ತರಿದು ಬಿಡುವೆ ಹೀಗಲೇ ನಮಃ ದುರ್ದೇಯೇ ಸ್ವಾಹ ಆಂ ಚಂಡಿಕಾ ಶಕ್ತಿಯೇ ನಮಃ ದುರ್ವೇದೇ ಸ್ವಾಹ ಜೈ ಶಿವಶಂಕರ ಎಲ್ಲು ಕುಮಾರ ಶಾಬ್ದನಾಗು ದಕ್ಷ ಎಲೆ ವಿಕೃತ ವೇಷಿ ನಿನ್ನನ್ನು ನೋಡಿದ್ರೆ ಒಂದು ಹೊಸಳೆಯಿಂದ ಕಾಣುತ್ತಿರುವೆ ನೀನಾರು ಕುಮಾರ ನಿನಗೆ ಹೇಗೆ ಅಶುವೇಶ ವಿಚಾರ ಸಾಕು ಬಾಯಿ ಮುಚ್ಚು ದರ್ಶಕ ಅದಾವನಿಸುವ ಮಾತು ನಿನ್ನದು ನಿಷ್ಠುರವೇನು ದಕ್ಷ ತಾಯೇ ಗೌರಿ ತಂದನೇ ಶಿವ ಇವ ನಿಧಾರ್ಸನವಾದ ಅದ ಸಂಶಯವೇನು ತಾಯಿಯು ಸತ್ತಳು ತಂದೆಯು ಸಮಾಧಿ ನಿಂತಿರುವನು ದಕ್ಷ ಆಸರಣ ಶಿವನ ಶಕ್ತಿಯಲ್ಲಿ ವಿಧಾನಸನ ಕಲ್ಪಿಸುವ ಅಜ್ಞಾನಿ ನೀನು ವೇಗಾದ ದಕ್ಷ ಪೂಜನ ನಿಂದಿಸಿದ ನಂದೀಶ ಇದು ನಿನ್ನ ಸುತ್ತ ಕೊಟ್ಟಿರುವ ಗಣಗಳಿಗೆ ನನ್ನ ಹೆಕ್ತ ಭೂಮಿಯನ್ನು ಈ ದೇವತೆಗಳಿಗೆ ಆವಿರ್ಭಾಗವನ್ನಾಗಿ ಮಾಡುವುದು ಅಕ್ಷ ಈ ದಕ್ಷ ಪ್ರಣವನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು ವೀರಭದ್ರ ಕುಮಾರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ದಕ್ಷಬ್ರಹ್ಮನ ಶಿರಸ್ಸಲ್ಲಿ ಪರಮಾತ್ಮ ನನ್ನ ಯುದ್ಧದಲ್ಲಿ ದಕ್ಷಿಣ ಶಿರಸ್ಸು ಅಗ್ನಿಕೂಟಕ್ಕೆ ಬಿದ್ದು ಅವಧಿ ಆಯಿತು. ವೀರಭದ್ರ ಕುಮಾರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ದಕ್ಷಬ್ರಹ್ಮನ ಶಿರಸ್ಸಲ್ಲಿ ಪರಮಾತ್ಮ ಈ ಯುದ್ಧದಲ್ಲಿ ಈ ಶಿರಸ್ಸನ್ನು ಅಗ್ನಿಕೂಟಕ್ಕೆ ಬಿದ್ದು ಅವಧಿ ಆಯಿತು. ಬ್ರಹ್ಮದೇವ, ಈ ಈ ಯಜ್ಞದ ಪೂರ್ಣಾವಧಿಗಾಗಿ ತಂದಿರುವ ಮೇಷದ ಶಿರಸ್ಸನ್ನು ತಂದು ದಕ್ಷಬ್ರಹ್ಮನ ಮುಂಡಕ್ಕೆ ಸ್ಥಾಪಿಸು. ನಿರಂಜನ ಮೂರ್ತಿ, ನಿನ್ನ ಮಾಯಾಜಾಲವನ್ನು ತಿಳಿದೆ ನಾನು ಮಾಡಿದ ಅಪರಾಧಗಳನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವ ತಂದೆ. ನಿನ್ನ ಪಶ್ಚಾತ್ತಾಪಕ್ಕೆ ಮೆಚ್ಚಿದನು ದಕ್ಷಬ್ರಹ್ಮ. ಈ ಸತ್ರಯಾಗದ ಸಮಾರಂಭಕ್ಕೆ ನಿನ್ನನ್ನು ನೆಲೆಗೊಳಿಸಿದನು. ನೀನು ಈ ಮೇಷದ ಶಿರಸ್ಸನ್ನು ಹೊಂದಿ ಭಕ್ತರ ಕಟ್ಟಿನಲ್ಲಿ ಮೆರೆದು ವಿಖ್ಯಾತನಾಗು. ಪ್ರಭುದೇವ, ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಎಂದು ಅಹಂಕಾರದಿಂದ ಮೆರೆಯುತ್ತಿದ್ದ
ಅಜ್ಞಾನವೆಲ್ಲ ಹಾಳಾಯಿತು. ಜ್ಞಾನದಿಂದ ಮುಕ್ತಿಯಾದ ನೀನು ನನ್ನ ಅನೇಕ ಅಪರಾಧಗಳನ್ನು ಮನ್ನಿಸಿ ಕಾಪಾಡಬೇಕು ತಂದೆ, ಕಾಪಾಡಬೇಕು. ನಿನಗೆ ಮಂಗಳವಾಗಲಿ ಭೃಗುದೇವ. ಗಂಧಕಡಿ ಕೊಡು, ಗಂಧಕಡಿ ತಟ್ಟೆ. ನಮೋ ದೇವದೇವ ನಮೋ ಭಕ್ತಮಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ನಮೋ ಪಾರ್ವತಿ ವಲ್ಲಭ ನೀಲಕಂಠಾಯ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಸದಾ ಸೋನಪಾದ ಧನಮಪದಾಯ ಸದಾ ಸೋನಪಾದ ಮಹಾಮಪದಾಯ ಕಾಶಿ ವಿಶ್ವನಾಥ ಕರೋ ಸಿಂಧುನಾಥ. ಕಾಶಿ ವಿಶ್ವನಾಥ ನಮೋ ಪಾರ್ವತಿ ವಲ್ಲಭ ನೀಲಕಂಠಾಯ ನಮೋ ಪಾರ್ವತಿ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಶ್ರೀ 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 ಮಂಟೆ ಸ್ವಾಮಿಗೆ ಜೈ. ಸಿದ್ದಪ್ಪಾಜಿಗೆ ಜೈ. ದೊಡ್ಡಂತಾಯಿಗೆ ಜೈ. ರಾಜಪ್ಪಾಜಿಗೆ ಜೈ. ಶ್ರೀ ಶ್ರೀ ಬಸವೇಶ್ವರಕ್ಕೆ ಜೈ.